Possible. Right. Good evening. Right. In the yesterday's class, we are discussing with respect to fundamental rights, right? So, in fundamental rights, the fundamental rights are borrowed from USA, right? So, the fundamental rights tries to establish what it is trying to create. It is trying to create with what, you know, what kind of democracy? Political democracy. You have written that point, okay? So, it is trying to create political democracy. What do you mean by this? What do you mean by political democracy? Means it is not allowing a person to rule a country. It is allowing the rule by law, no, rule of law, okay? Not by rule of men, okay? So there is no authoritarian form of government, okay? Then article number, you know, fundamental rights are mentioned in which part? Part 3. Part 3 of the Indian. Then fundamental rights are from Article 12 to 35. Okay. Then fundamental rights, how many basic fundamental rights are there? 6. What are those? Equality. Equality from Article 14 to Article 18. Then right to freedom. Freedom from Article 19 to Article 19 to then next against exploitation. Article 23 to 24. Then next article, next type of right. Religion. Freedom of religion. Article 25 to 28. Then next, cultural and educational rights. Article 29 and 30. Then that next, remedies. Article 32. Okay. What is this article is called as? Dr. Ambedkar said that heart and soul of Indian Constitution. Okay. Heart and soul. Full of eyes. So this question has been asked in your examination. Which of the following article is called as heart and soul of Indian Constitution? Okay. Right? There are 6 basic rights. You have to remember the article number. But however, yakri ivat helila nivu? Ellagidira? Nivu helilvala? Ha? ಹೇಳ್ಬೇಕು ಕಂಪಲ್ಸರಿ ರಿವಿಷನ್ ಮಾಡಿದಷ್ಟು ನಿಮಗೆ ಹೆಲ್ಪ್ ಆಗುತ್ತೆ ಎಕ್ಸಾಮ್ಗೆ ಬರ್ತಾ ಇದ್ರೆ ತಾನೆ ಈ ಸರಿ ಎಕ್ಸಾಮ್ ರೈಟ್ What is Article 14? Fast quick revision. Article 14. Equality before the law and then equal protection of law. Protection, equality before the law is taken from? Protection is taken from? What does this say and what does this say? What is the example of this? Equality before the law. We can say that rule of law. And what is this? Like should be treated alike. Means example is direct tax. Right? Direct tax can be given an example. So next article 15.
prohibition of discrimination, not discrimination, prohibition of discrimination based on race, caste, then place of birth, then religion, then okay, gender or sex. Okay, finish. So what is Article 15 Clause 6? What is that? What is 10% reservation? Like what they have written here? Like what exactly this article defines? It ain't defined what it is. 10% reservation. Ah. ಕೊಡ್ಬೇಕು ಅಂತ ಹೇಳ್ತಾ ಏನ್ ಹೇಳ್ತಾ ಇದ್ರು ನಾನು ನಿನ್ನೆ ಅದಕ್ಕೆ ಅಲ್ಲ ಕರೆಕ್ಟ್ ಆದ್ರೆ ಅಲ್ಲಿ ಆರ್ಟಿಕಲ್ ಅಲ್ಲಿ ಏನ್ ಬರ್ದಿದೆ ನಥಿಂಗ್ ಇನ್ ದಿಸ್ ಆರ್ಟಿಕಲ್ ಶಾಲ್ ಪ್ರಿವೆಂಟ್ ದ ಸ್ಟೇಟ್ ಟು ಮೇಕ್ ಎ ಸ್ಪೆಷಲ್ ಪ್ರಾವಿಜನ್ಸ್ ಫಾರ್ ಎಕನಾಮಿಕಲ್ ವೀಕರ್ ಸೆಕ್ಷನ್ಸ್ ಆಫ್ ದಿ ಕೋಟಾ ಓಕೆ ಸೊ ಇದೇನ್ ಹೇಳ್ತಾ ಇದೆ ಅಂದ್ರೆ ಈ ಆರ್ಟಿಕಲ್ ಅಂದ್ರೆ ಆರ್ಟಿಕಲ್ 15 ಏನಂತ ಇದೆ ಡಿಸ್ಕ್ರಿಮಿನೇಷನ್ ಶುಡ್ ನಾಟ್ ಬಿ ದೇರ್ ಅಂತ ಬಟ್ ನಾವು ಇಲ್ಲಿ ಏನಿದೆ ಈ ಆರ್ಟಿಕಲ್ ಅನ್ನ ನಲ್ಲಿಫೈ ಮಾಡೋಕ್ಕೋಸ್ಕರ ಅಂದ್ರೆ ಈ ಕ್ಲಾಸ್ ಅನ್ನ ನಲ್ಲಿಫೈ ಮಾಡೋಕ್ಕೋಸ್ಕರ ಇನ್ನೊಂದು ಕ್ಲಾಸ್ ಆಡ್ ಮಾಡಿದೀವಿ ಏನಂತ ಈ ಆರ್ಟಿಕಲ್ ಪ್ರಿವೆಂಟ್ ಅಂದ್ರೆ ನಿಮ್ ಸ್ಟೇಟ್ ಅನ್ನ ತಡೆ ಹಿಡಿಯೋದಿಲ್ಲ ಯಾಕೆ ಏನಾದರೂ ಎಕನಾಮಿಕಲ್ ವೀಕರ್ ಸೆಕ್ಷನ್ ಗೆ ಸ್ಪೆಷಲ್ ಪ್ರಾವಿಷನ್ ಕೊಡ್ತಾ ಇದೆ ಓಕೆ ಸೊ ಆರ್ಟಿಕಲ್ 16 ಸೊ ಆರ್ಟಿಕಲ್ 16 ಏನೇನಂತೆ ಪಬ್ಲಿಕ್ ಎಂಪ್ಲಾಯ್ಮೆಂಟ್ ರೈಟ್ ಬೇಸ್ಡ್ ಆನ್ 5 + 2 ವಾಟ್ ಆರ್ ದೋಸ್ ಟು ಓಕೆ ಡಿಸೆಂಟ್ ಅಂಡ್ ಡಿಸೆಂಟ್ ಅಂಡ್ ಪಬ್ಲಿಕ್ ಎಂಪ್ಲಾಯ್ಮೆಂಟ್ ಬೇಸ್ಡ್ ಯುನೋ ದೇರ್ ಶಲ್ ನಾಟ್ ಬಿ ಎನಿ ಡಿಸ್ಕ್ರಿಮಿನೇಷನ್ ಬೇಸ್ಡ್ ಆನ್ ದೀಸ್ 5 ಕ್ರೈಟೇರಿಯಾಸ್ ಅಂಡ್ ಆಫ್ಟರ್ ದಟ್ 2 ಅಡಿಷನಲ್ ಕ್ರೈಟೇರಿಯಾಸ್ ಆರ್ ದೇರ್ ವಾಟ್ ಆರ್ ದೋಸ್ ಒನ್ ಇಸ್ ಡಿಸೆಂಟ್ ಒನ್ ಮೋರ್ ಇಸ್ ರೆಸಿಡೆನ್ಸ್ So Article 16 Clause 6, what does this define? Same, nothing in this article shall prevent the state from making special provisions for So when these two articles have been added, in which Constitutional Amendment Act? Okay, 2000? Okay, 2009. 103rd Constitutional Amendment Act, 2019. So these questions may come directly. Okay, when they have added in which amendment? Then Article 17. What is Article 17? Untouchabilities. Right. Abolition of untouchable. No. Public employment. It's if we are you know we are defining it as public employment. Right? ಸೊ ಹಾಗಾಗಿ ದೇರ್ ಇಸ್ ನಥಿಂಗ್ ಕಮ್ಸ್ ಪ್ರೈವೇಟ್ ಅಂತ ಬರೋದೇ ಇಲ್ಲ ಕ್ವಶನ್ ಆಫ್ ಪ್ರೈವೇಟ್ ಡಸೆಂಟ್ ಅರೇ ಆರ್ಟಿಕಲ್ 18 ಎವಲ್ಯೂಷನ್ ಆಫ್ ಟೈಟಲ್ಸ್ ಟೈಟಲ್ಸ್ ಎಕ್ಸೆಪ್ಟ್ ಮಿಲಿಟರಿ ಅಂಡ್ ಅಕಾಡೆಮಿಕ್ ದ ಆರ್ಟಿಕಲ್ 19 ಸೊ ದಿಸ್ ಈಸ್ ಒನ್ ಕ್ಯಾಟಗರಿ ಆಫ್ ರೈಟ್ So we have seen the one category of right. What is this one category of right? Right to equality we have seen, right? So next category of right. Next category of right is what? Article 19, that is freedom. Article 19, what it says? Freedom of? Speech and expression. Okay, speech and expression. See here in this article we have sub clauses. Okay, the first sub clause is freedom of speech and expression. Second clause sub clause is assembly. Okay, assemble. Third is association. So in association, what we have added here? We have added that cooperative societies were made as a fundamental right in 97th
Constitutional Amendment Act 2011. Okay. Then D. What is that? Freedom of movement. Then E. Residence or settlement. Okay. Residence. Then G. Profession. Right. See, this article has been widely interpreted. Okay. So this article gives us a freedom to open a press. Newspapers ಎಲ್ಲ ಇದೆ ತಾನೆ ನ್ಯೂಸ್ಪೇಪರ್ಸ್ ಇದೆ ನ್ಯೂಸ್ ಟಿವಿಸ್ ಇದೆ ಇದಕ್ಕೆಲ್ಲ ಇವರಿಗೆಲ್ಲ ಎಸ್ಟಾಬ್ಲಿಷ್ ಮಾಡಕ್ಕೆ ದಿಸ್ ಇಸ್ ಯು ನೋ ದೇ ಹ್ಯಾವ್ ದೇರ್ ಫಂಡಮೆಂಟಲ್ ರೈಟ್ ಓಕೆ ಸೊ ದಿ ನ್ಯೂಸ್ ಪೇಪರ್ ಆರ್ ದಿ ಏಜೆನ್ಸೀಸ್ ಎನಿ ಏಜೆನ್ಸೀಸ್ ಫಾರ್ ದಟ್ ಮ್ಯಾಟರ್ ಯು ನೋ ದೇ ಆರ್ ಫ್ರೀ ಟು ಟಾಕ್ ಎನಿಥಿಂಗ್ ಓಕೆ ಬಟ್ ಹೌಎವರ್ ದೇ ಕೆನ್ ನಾಟ್ ಡೆನಿಗ್ರೇಟ್ ದಿ ಇಂಡಿವಿಜುವಲ್ ಓಕೆ ದೇ ಡೆನಿಗ್ರೇಟ್ ದಿ ಇಂಡಿವಿಜುವಲ್ಸ್ ಲಿಬರ್ಟಿ ಆರ್ ದೇ ಕೆನಾಟ್ ಟೇಕ್ ದಿ ಎನಿಬಡಿ ಇಂಡಿವಿಜುವಲ್ಸ್ ಲಿಬರ್ಟಿ ಬಟ್ ಹೌಎವರ್ ದೇ ಆರ್ ಅಲೌಡ್ ಟು decides their government policies or the actions of the person okay who are in the public particular okay so the freedom of speech and expression also gives a right to open press nan press open madabodu okay that is my fundamental right to hoist national flag right to hoist national flag na mane mele haristeni andre that is my freedom of speech and expression okay that is my I am expressing my patriotism towards the nation by hoisting the national flag okay so this also been derived from article 19 and RTI right to information act this also been derived from article 19 okay article 19 and freedom of speech and expression also gives a right to remain silent okay remaining silent it's not that okay it is saying that you can express or you can speak or it is not compulsory that you have to speak and you have to express if you want to remain silent you can remain silent okay so that is also a freedom of speech and expression remaining silent is also a freedom of speech and expression remain silent okay this is also derived from article 19 of the Indian constitution okay so as I have told you yesterday itself that these articles are comes with special responsibilities to the public what are those responsibilities you should not disturb the public order okay you should not hurt the sovereignty of the country because sometimes if you get a freedom of speech freedom of speech and expression is there for me nanagellanu idu hakide so agad nan yen bekad maatadtini antandre nadiyadilla so you cannot hurt the sentiments of other religion or other persons or national sovereignty or you should not disturb the public order this right is not there for the foreigner okay article 19 is not does not give it to the foreigner article 14 is there for everyone okay even if a foreigner comes to India and he makes some mistakes then he will be given equal protection okay he will be treated equal in front of the law okay as a common citizen of India but however here your freedom of speech and expression is not available to whom are available illa foreigner okay because a foreigner can come into India and he can open a press and start criticizing the Indian policies okay that is not allowed right that freedom has not been given to the foreigner it is been only to given to the citizens of India okay yak anta gothaitalwa so right equality before the law the best example is Ajmal Kasab the terrorist who has been caught okay but he has been treated equally in front of the law he was been given all the procedures which has been established by the law like until and unless he was hanged he was being given everything so he has been given
provision of seeking the mercy to the president. Okay, mercy petition ಅಂತ ಇರುತ್ತೆ president ಗೆ. ನಾವು ಯಾರಿಗೆ ಶಿಕ್ಷೆ ಆಗಿರುತ್ತೆ, ಶಿಕ್ಷೆ ಆದವರು ಮತ್ತೆ ಮರ್ಸಿ ಸರ್ ನಾನು ತಪ್ಪಾಗಿದೆ ಕ್ಷಮಿಸ್ಬಿಡಿ ಅಂತ ಪ್ರೆಸಿಡೆಂಟ್ ಕೇಳಿದ್ರೆ ಪ್ರೆಸಿಡೆಂಟ್ ನಲಿಫೈ ಮಾಡ್ಬೋದು, ಪಾರ್ಡನಿಂಗ್ ಪವರ್ ಅಂತ ಇರುತ್ತೆ ಪ್ರೆಸಿಡೆಂಟ್. ಸೊ ಸಚ್ ಕೈಂಡ್ ಆಫ್ ಯು ನೋ ಕಂಡೀಷನ್ಸ್ ವೇರ್ ಬೀನ್ ಗಿವನ್ ಟು ದಿ ಅರ್ಜುನ ಪ್ರಸಾದ್. ವೈ? ಬಿಕಾಸ್ ಅವರ್ ಲಾ, ಅವರ್ ಕಾನ್ಸ್ಟಿಟ್ಯೂಷನ್ ಫಾಲೋಸ್ ಇಕ್ವಾಲಿಟಿ ಬಿಫೋರ್ ದ ಲಾ. ಎವ್ರಿ ಒನ್ ಇಸ್ ಈಕ್ವಲ್ ಇನ್ ಫ್ರಂಟ್ ಆಫ್ ದಿ ಲಾ, ರೈಟ್? ಎಕ್ಸಾಂಪಲ್. ಠೀಕ್. ನೆಕ್ಸ್ಟ್ ಆರ್ಟಿಕಲ್ ವಾಸ್ 20. ವಾಟ್ ವಾಸ್ ದಟ್? ಕನ್ವಿಕ್ಷನ್ ಆಫ್ ಅಫೆನ್ಸ್. ಯು ಫಾಸ್ಟ್ ಆಗಿ ಹೇಳ್ತಾ ಬರ್ಬೇಕ್ರಿ. ಓಕೆ, ಯು ಶುಡ್ ನಾಟ್ ಬಿ ಲೈಕ್, ಯು ಶುಡ್ ನಾಟ್ ಟೇಕ್ ಟೈಮ್, ರಿವೈಸ್ ಇಟ್ ಪ್ರಾಪರ್ಲಿ ಅಂಡ್ ಕಮ್. ಬಿಕಾಸ್ ದೀಸ್ ಆರ್ ದ ಓನ್ಲಿ ಥಿಂಗ್ಸ್ ದೇ ಆರ್ ಗೋಯಿಂಗ್ ಟು ಆಸ್ಕ್ ಇನ್ ದ ಎಕ್ಸಾಮಿನೇಷನ್. ದೇ ಆರ್ ನಾಟ್ ಗೋಯಿಂಗ್ ಟು ಯು ನೋ ಗೆಟ್ ಯು ಇನ್ ಡೆಪ್ತ್ ಅನಾಲಿಸಿಸ್ ಆರ್ ಸಮಥಿಂಗ್. ದೇ ಆರ್ ಆಸ್ಕಿಂಗ್ ಆನ್ ದಿ ವಾಟ್ ಇಸ್ ದಿಸ್ ಆರ್ಟಿಕಲ್ ಡಿಫೈನ್ಸ್, ರೈಟ್? ಸೊ ಇನ್ ಫ್ರೀಡಮ್ ಫ್ರಮ್ ಕನ್ವಿಕ್ಷನ್ ಆಫ್ ಅಫೆನ್ಸ್, ವಾಟ್ ದೇ ಹ್ಯಾವ್ ಸೆಡ್, ವಿ ಹ್ಯಾವ್ ತ್ರೀ ಕ್ಲಾಸಸ್. ವಾಟ್ ಆರ್ ದೋಸ್? ಸಾರಿ, ನೋ ಎಕ್ಸ್ ಪೋಸ್ಟ್ ಫ್ಯಾಕ್ಟೋ ಲಾ. ನೆಕ್ಸ್ಟ್, ನೋ ಡಬಲ್ ಜಿಯೋಪಾರ್ಟಿ. ನೆಕ್ಸ್ಟ್, ಸೆಲ್ಫ್ ಇನ್ಕ್ರಿಮಿನೇಷನ್. ನೋ ಸೆಲ್ಫ್ ಇನ್ಕ್ರಿಮಿನೇಷನ್. ನೋ ಸೆಲ್ಫ್, no self incrimination. Okay, if you know these things definitely, okay, you will be able to answer all the questions. Okay, next. Now today we will discuss with article 21. Okay, this was with respect to yesterday's class, right? So you must read it. Okay, so I have revised one, you have revised one in your home, so 2 times revision is over right now. Sir, no exposed ನೋ ಎಕ್ಸ್ಪೋಸ್ ಫ್ಯಾಕ್ಟೋ ಲಾ ಅಂತಂದ್ರೆ ಏನಂದ್ರೆ ರೆಟ್ರೋಸ್ಪೆಕ್ಟಿವ್ಲಿ ಯಾವುದೇ ಕಾನೂನನ್ನ ಅಪ್ಲೈ ಮಾಡಕ್ ಆಗೋದಿಲ್ಲ. ಓಕೆ, ಕ್ರಿಮಿನಲ್ ಕೇಸಸ್ ಅಲ್ಲಿ ಅದನ್ನ ಚಾನ್ಸಸ್ ಇಲ್ಲ, ಬಟ್ ಸಿವಿಲ್ ಕೇಸಸ್ ಅಲ್ಲಿ ಚಾನ್ಸಸ್ ಇದೆ. ಏನ್ ಹಂಗಂದ್ರೆ, ನೀವು ನಿನ್ನೆ ಇರ್ಲಿಲ್ಲ ಅನ್ಸುತ್ತೆ, ನಿನ್ನೆ ಎಕ್ಸ್ಪ್ಲೈನ್ ಮಾಡಿದೀನಿ, ನೀವು ಬಂದಿಲ್ಲ ಅಷ್ಟೇ. ಓಕೆ, ಯಾವುದೋ ಒಂದು ತಪ್ಪು 2011 ಆಗಿದೆ ಅಂತಂದ್ರೆ ಅದು ಇನ್ನೂ ಕೋರ್ಟ್ ಅಲ್ಲಿ ನಡೀತಾ ಇದೆ. ಓಕೆ, ಸೊ ಆ ಕೋರ್ಟ್ ಅಲ್ಲಿ ನಡಿಬೇಕಾದಾಗ ಅಲ್ಲಿ ಜಜ್ಮೆಂಟ್ 2019 ಬರುತ್ತೆ. ಏನಂತ, ನೀ 2011 ಏನ್ ತಪ್ಪು ಮಾಡಿದ್ಯಾ, 2019 ನಿನಗೆ 4 ವರ್ಷ ಶಿಕ್ಷೆ ಅಂತ ಬರುತ್ತೆ. ಬಟ್ ಆದ್ರೆ 2011 ಅವನ್ ತಪ್ಪು ಮಾಡ್ಬೇಕಾದ್ರೆ ಆ ತಪ್ಪಿಗೆ 2 ವರ್ಷ ಮಾತ್ರ ಶಿಕ್ಷೆ ಇರುತ್ತೆ. ಓಕೆ, ಬಟ್ ಸಬ್ಸಿಕ್ವೆಂಟ್ಲಿ 2015 or 2016 ಲಾ ಚೇಂಜ್ ಆಗ್ಬಿಟ್ಟಿದೆ. ಏನ್ ಮಾಡಿದ್ದಾರೆ, ಆ ತದೇ ಸೇಮ್ ತಪ್ಪಿಗೆ 4 ವರ್ಷ ಶಿಕ್ಷೆ ಅಂತ ಮಾಡ್ಬಿಟ್ಟಿದೆ ಕಾನೂನನ್ನು. ಓಕೆ, ಸೊ ಆ ಕಾನೂನು ಮಾಡಿರೋದ್ರಿಂದ ಅವನಿಗೆ 2019 4 ವರ್ಷ ಶಿಕ್ಷೆ ಆಯ್ತು. ಸೊ ಆ ತರ ಮಾಡುವಾಗಿಲ್ಲ ಅಂತ ಹೇಳಿದ್ರು. ನೀವು ಯಾವ ತಪ್ಪು ಯಾವ ಟೈಮಲ್ಲಿ ಮಾಡಿರ್ತೀರಾ, ಆ ಟೈಮಲ್ಲಿ ಏನ್ ಕಾನೂನು ಇರುತ್ತೆ ಅದೇ ಕಾನೂನು ನಿಮ್ಗೆ ಅಪ್ಲೈ ಆಗುತ್ತೆ. ಓಕೆ, ಸೊ ನಿಮ್ಗೋಸ್ಕರ ಅಲ್ಲಿ ಹೋಗಿ ಹಿಂದೆ ಹೋಗಿ ಕಾನೂನನ್ನು ಚೇಂಜ್ ಮಾಡಿ ನಿಮ್ ಮೇಲೆ ಟ್ಯಾಕ್ಸ್ ಹಾಕ್ತದೆ, ಅಂದ್ರೆ ಟ್ಯಾಕ್ಸ್ ಅಥವಾ ಬೇರೆ ಯಾವುದೋ ಒಂದು ಹಾಕಿ. ಸೊ ಸಿವಿಲ್ ಕೇಸಸ್ ಅಲ್ಲಿ ಪಾಸಿಬಲ್ ಇದೆ. ಈ ಟ್ಯಾಕ್ಸೇಷನ್ ಅಲ್ಲಿ ವಡಾಫೋನ್ ಕೇಸ್ ಅಂತ ಒಂದು ಆಗಿತ್ತು ಪ್ರೀವಿಯಸ್. ಸೊ ವಡಾಫೋನ್ ಕೇಸ್ ಅಲ್ಲಿ ಏನಾಗಿತ್ತು, ಈ ಪ್ರಣಬ್ ಮುಖರ್ಜಿ ಪ್ರೈಮ್ ಮಿನಿಸ್ಟರ್ ಇರ್ಬೇಕಾದ್ರೆ, ಸಾರಿ ಫೈನಾನ್ಸ್ ಮಿನಿಸ್ಟರ್ ಇರ್ಬೇಕಾದ್ರೆ, ಅವ್ರೇನ್ ಮಾಡಿದ್ರು, ಒಂದು ಟ್ಯಾಕ್ಸೇಷನ್ ಪಾಲಿಸೀಸ್ ಅನ್ನ ಹಿಂದಕ್ಕೆ ಹೋಗಿ ಅಮೆಂಡ್ ಮಾಡಿ ವಡಾಫೋನ್ ಮೇಲೆ ಇಷ್ಟು ಟ್ಯಾಕ್ಸ್ ಎಕ್ಸ್ಟ್ರಾ ಅಂತ ಹಾಕ್ಬಿಟ್ಟಿದ್ರು. ಓಕೆ, ಆ ವಡಾಫೋನ್ ಮೇಲೆ, ವಡಾಫೋನ್ ಅವ್ರೇನ್ ಮಾಡಿದ್ರು, ಕೋರ್ಟಿಗೆ ಹೋದ್ರು, ಸರ್ ಸಿವಿಲ್ ಕೇಸಸ್ ಅಲ್ಲಿ ಪಾಸಿಬಲ್ ಇದೆ ರೆಟ್ರೋಸ್ಪೆಕ್ಟಿವ್ ಲಾ ಅಂತ, ಬಟ್ ಹಾಗಂತೇಳಿ ಸರ್ ಇವರು ಆರ್ಬಿಟ್ರಲಿ ನಮ್ಗೋಸ್ಕರನೇ ಈ ಕಾನೂನು ಮಾಡಿಬಿಟ್ಟು ನಮ್ಗೆ ಟ್ಯಾಕ್ಸ್ ಹಾಕಿದ್ದಾರೆ ಅಂತ ಕೋರ್ಟಿಗೆ ಹೋದ್ರು. ಸೊ ಕೋರ್ಟ್ ಅಲ್ಲಿ ಹೋದಾಗ ಅದು ಪ್ರೂವ್ ಆಯ್ತು ದಟ್ ಇವ್ರಿಗೋಸ್ಕರನೇ ಕಾನೂನು ಮಾಡಿದ್ದಾರೆ ಅನ್ನೋದು ಗೊತ್ತಾಯ್ತು. ಸೊ ಇಂಟೆನ್ಷನ್ ಬಿಹೈಂಡ್ ದಟ್ ವಾಸ್ ರಾಂಗ್. ಸೊ ಕೋರ್ಟ್ ಸೆಡ್ ಯು ಕೆನಾಟ್ ಇಂಪೋಸ್ ಸಚ್ ಕೈಂಡ್ ಆಫ್ ಟ್ಯಾಕ್ಸ್. ಸೊ ದೇರ್ ವಾಸ್, ಇಫ್ ದೇರ್ ವಾಸ್ ನೋ ಇಂಟೆನ್ಷನ್ ಬಿಹೈಂಡ್ ಇಟ್, ದೆನ್ ದ ಕೋರ್ಟ್ ವುಡ್ ಹ್ಯಾವ್ ಅಗ್ರೀಡ್ ಟು ಸೇ ದಟ್ ಯು ನೋ ವಡಾಫೋನ್ ಹ್ಯಾಸ್ ಟು ಪೇ ದ ಟ್ಯಾಕ್ಸ್ ಅಂತ ಹೇಳ್ಬೋದಾಗಿತ್ತು, ಬಟ್ ಆ ತರ ಹೇಳಿಲ್ಲ, ರೈಟ್? ಸೊ ದ ಇಂಟೆನ್ಷನ್ ವಾಸ್ ರಾಂಗ್, ಸೊ ವಡಾಫೋನ್ಗೆ ಫ್ರೀ ಸಿಗ್ಬಿಡ್ತು. ಓಕೆ, ದಿಸ್ ವಾಸ್ ದಿ ರೆಟ್ರೋಸ್ಪೆಕ್ಟ್. ಅಂದ್ರೆ ಹಿಂದಕ್ಕೆ ಹೋಗ್ಬಿಟ್ಟು ಕಾನೂನನ್ನು ತಿದ್ದುಪಡಿ ಮಾಡಿ ನಿಮ್ಗೆ ಯಾರಾದ್ರೂ ತಪ್ಪು ಮಾಡಿದ್ರೆ ಅದಕ್ಕೆ ಶಿಕ್ಷೆ ಜಾಸ್ತಿ ಕೊಡೋದು. ಓಕೆ, ಸಿವಿಲ್ ಕೇಸಸ್ ಪಾಸಿಬಲ್, ಕ್ರಿಮಿನಲ್ ಕೇಸಸ್ ಸಿಕ್ಕಿಲ್ಲ. ಓಕೆ, ನೆಕ್ಸ್ಟ್ ಆರ್ಟಿಕಲ್ 21, ರೈಟ್ ಟು ಲೈಫ್ ಅಂಡ್ ಲಿಬರ್ಟಿ. ರೈಟ್ ಟು ಲೈಫ್ ಅಂಡ್ ಲಿಬರ್ಟಿ.
state shall not idu clause hege hoduthe andre state shall not take the life and liberty of a person without a procedure established by law anta kelu okay right to life and liberty ee article en anta helute state shall not take life and liberty of an individual except procedure established by law okay what do you mean by that so what it is saying state cannot take life and liberty life tagolakagalla matte on liberty anna kaskolakagodilla okay except procedure established by law what do you mean by that so procedure ide on law kanoon alli enadru on tappu madidre avaga matra neevu aa kanoon madirthira aa kanoonun prakara avanige en shiksha agutte agutte but without any sumsumne neevu eno ivattu nan change aade cm aade ನಿನ್ನೆ ನನಗೆ ನಮ್ಗೆ ನಿಮ್ಗೆ ದುಷ್ಮನ್ ಇದೆ ಅಂತ ಸುಮ್ಮನೆ ಕರ್ಕೊಂಡ್ಬಂದು ಅರೆಸ್ಟ್ ಮಾಡಿ ಯಾವುದೋ ಒಂದು ಕೇಸ್ ಹಾಕ್ಬಿಟ್ಟು ಒಳಗಡೆ ಹಾಕಕ್ ಆಗೋದಿಲ್ಲ ಓಕೆ ಸೊ ನೀವು ಯಾರದೇ ಲೈಫ್ ತಗೋಬೇಕು ಅಂತ ಇದ್ದೀರಾ ಅಥವಾ ಯಾರದೇ ಲಿಬರ್ಟಿ ತಗೋಬೇಕು ಅಂತ ಇದ್ದೀರಾ ಅಂದ್ರೆ ಅದು ಲಾನಲ್ಲಿ ಇರಬೇಕು ಆ ಲಾನಲ್ಲಿ ಇದ್ದಾಗ ಮಾತ್ರ ಅವರ ಲಿಬರ್ಟಿ ಮತ್ತೆ ಅವರ ಲೈಫ್ ಅನ್ನ ನೀವು ತಗೋಬಹುದು ಓಕೆ ವಿತೌಟ್ ದೇರ್ ಈಸ್ ಎನಿ ಲಾ ಸೊ ಯು ಕ್ಯಾನಾಟ್ ಟೇಕ್ ಅ ಲೈಫ್ ಅಂಡ್ ಲಿಬರ್ಟಿ ಆಫ್ ಅ ಇಂಡಿವಿಜುವಲ್ ಅಂತ ಹೇಳ್ತಾರೆ ರೈಟ್ ಸೊ ವಾಟ್ ಸೀ ಹಿಯರ್ ವಿ ಹ್ಯಾವ್ ಪ್ರೊಸೀಜರ್ ಎಸ್ಟಾಬ್ಲಿಶ್ಡ್ ಬೈ ಲಾ procedure established by law and due process of law due process of law see what it is saying article 21 definition it says that state shall not take life and liberty of an individual except procedure established by law kanoonina prakara bitre bere family life and liberty tagolakagadilla ant helu so this concept of procedure established by law was taken by UK okay procedure established by law is taken by UK whereas due process of law is taken from USA what is the difference between these two the difference between these two the procedure established by law and due process of law is see what it is saying if the law permits then only you can take the life but however this you know due process of law says that not only law but if the intention behind the law is right then you can take the life of the person sometimes it so happens that ಯಾವಾಗ ಒಂದ್ಸರಿ ಕೆಲವು ಟೈಮ್ ಏನಾಗುತ್ತೆ ಅಂತಂದ್ರೆ ಕಾನೂನು ಮಾಡ್ತಾರೆ ಆ ಕಾನೂನು ಮಾಡ್ಬೇಕಾದ್ರೆ ಅವರ ಇಂಟೆನ್ಷನ್ ಬೇರೆ ಇಟ್ಕೊಂಡು ಕಾನೂನು ಮಾಡಿರ್ತಾರೆ ಓಕೆ ಯಾವುದೋ ಒಂದು ಸೆಕ್ಷನ್ ಯಾವುದೋ ಒಂದು ಸೆಕ್ಟರ್ ಯಾವುದೋ ಒಂದು ಪರ್ಸನ್ಗೆ ಅಥವಾ ಯಾವುದೋ ಒಂದು ಏನೋ ಅಫೆನ್ಸ್ಗೆನೆ ಬೇಕು ಅಂತ ಅದೇ ಕಾನೂನು ಮಾಡ್ತಾರೆ ಫಾರ್ ಎಕ್ಸಾಂಪಲ್ ಟೆರರಿಸ್ಟ್ ಅಂಡರ್ ನಾವು ಟಾಡಾ ಆಕ್ಟ್ ಅಂತ ಬಂದಿತ್ತು ಮೊದಲು ಓಕೆ ಸೊ ಆಮೇಲೆ ಕೋಟಾ ಆಕ್ಟ್ ಅಂತ ಬಂದಿತ್ತು ಸೊ ಅವಕ್ಕೆಲ್ಲ ನೋಡಿದಾಗ ಪ್ರಿವೆನ್ಷನ್ ಆಫ್ ಟೆರರಿಸಮ್ ಆಕ್ಟ್ ಅಂತ ಬಂದಾಗ ಸೊ ಅವರಲ್ಲಿ ಏನ್ ಮಾಡಿದ್ರು ದೇ ಹ್ಯಾವ್ ಗಿವನ್ ಅಂಡ್ ಫ್ರೀ ಹ್ಯಾಂಡ್ ಟು ದ ಪೊಲೀಸ್ to arrest anybody without any warrant or without any bail and inquire igino one law id kanoon ide afspa anta armed force special powers act anta okay so adu ellide jammu and kashmir alli okay and ikade eastern north eastern place alli ee kanoon en maadta ide andre ivurge search warrant illadene yaar mane bekadru search maadu so such kind of kanoons maadadaga idr intention behind this law is right or wrong okay because they are detaining a person they are taking the liberty of a person without you know proper law right if those laws are valid according to the you know national security then the court will say yes these laws are valid or else the intention is wrong only certain section for example you know minority goskara yavado on kanoon maadi our life tagobeku anta prayatna padta ide athwa yavado on ee Vodafone case antavarge you know ಈ ಕೆಲವು ಎಕನಾಮಿಕ್ ಸೆಕ್ಟರ್ಗೋಸ್ಕರ ಅವ್ರದ್ದು ಟ್ಯಾಕ್ಸ್ ಅನ್ನ ಹೇಗಾದ್ರೂ ಮಾಡಿ ಪಡ್ಕೋಬೇಕು ಅಂತ ಇಂಟೆನ್ಷನ್ ಆ ಇಂಟೆನ್ಷನ್ ಬಿಹ್ಯಾಂಡ್ ದಿ ಲಾ ಅನ್ನೋ ಚೆಕ್ ಮಾಡುತ್ತೆ ಯಾವುದು ಡ್ಯೂ ಪ್ರೊಸೆಸ್ ಆಫ್ ಲಾ ಓಕೆ ಸೊ ಇದು ಪ್ರೊಸೀಜರ್ ಎಸ್ಟಾಬ್ಲಿಶ್ಡ್ ಬೈ ಲಾ ಇದು ಏನ್ ಮಾಡುತ್ತೆ ಅಂದ್ರೆ ಈ ಪ್ರೊಸೆಸ್ ಲಾ ನಲ್ಲಿ ಎಕ್ಸ್ ವೈ ಝಡ್ ಫಾಲೋ ಮಾಡಿದಾರ ಇಲ್ವೋ ಅಂತ ಅಷ್ಟೇ ನೋಡುತ್ತೆ ಬಟ್ ಇದು ಹಾಗೆ ನೋಡೋದಿಲ್ಲ ಎಕ್ಸ್ ವೈ ಝಡ್ ಅಲ್ಲ ಅದ್ರ ಇಂಟೆನ್ಷನ್ ಏನಿತ್ತು ಈ ಲಾ ಮಾಡಬೇಕಾದ್ರೆ ಅದ್ರ ಇಂಟೆನ್ಷನ್ ಏನಿತ್ತು ಅದನ್ನು ಚೆಕ್ ಮಾಡುತ್ತೆ ಡ್ಯೂ ಪ್ರೊಸೆಸ್ ಆಫ್ ಲಾ okay so what is procedure established by law procedure established by law is taken from UK and it checks only the procedure okay ig generally hege irutte neevu yavado tender apply maartta idira anta ankoli aa tender alli yavado tender apply maadbekadre sir mal function idu mal practice agide tender alli anta yaradru case maadu so avaga en maartare generally ee tender first kardidara public notice ig bittidara ellarigu open itta ಎಷ್ಟು ದಿನದವರೆಗೂ ಓಪನ್ ಇತ್ತು ಓಕೆ ಸೊ ಟೆಂಡರ್ ಅಪ್ಲೈ ಮಾಡ್ಬೇಕಂದ್ರೆ ಫಸ್ಟ್ ಪಬ್ಲಿಕ್ ಅಲ್ಲಿ ಕರಿಬೇಕು
ಆ ಟೆಂಡರ್ ಗೆ ಎಲ್ಲರೂ ಅಪ್ಲೈ ಮಾಡಬೇಕು, ಅಪ್ಲೈ ಮಾಡಿದ್ರೆ ಸ್ಕ್ರೂಟಿನಿ ಆಗಬೇಕು, ಸ್ಕ್ರೂಟಿನಿ ಆದ್ಮೇಲೆ ಬಿಡ್ ಆಗಬೇಕು, ಬಿಡ್ ಆದ್ಮೇಲೆ ಒಬ್ಬರಿಗೆ ಅಲೋಕೇಟ್ ಆಗುತ್ತೆ ರೈಟ್. ಸೊ ಇದು ಪ್ರೊಸೀಜರ್. ಸೊ ಈ ಪ್ರೊಸೀಜರ್ ಫಾಲೋ ಮಾಡಿದಾರ ಹಾಗಿದ್ರೆ ಓಕೆ ಡನ್ ಅಂತ ಹೇಳಿ ಇದು ಪ್ರೊಸೀಜರ್ ಎಸ್ಟಾಬ್ಲಿಷ್. ಸೊ ಇದರಲ್ಲಿ ಏನ್ ಮಾಡುತ್ತೆ ಅಂದ್ರೆ ಈ ಟೆಂಡರ್ ಕರಿಬೇಕಾದ್ರೆ ಫಸ್ಟ್ ಬಿಫೋರ್ ಯಾರಿಗಾದ್ರೂ ಇನ್ಫಾರ್ಮ್ ಮಾಡಿದಾರ, ಯಾರಿಗೆ ಅಲೋಕೇಟ್ ಆಗಿದೆ ಅವ್ರಿಗೆ ಫಸ್ಟ್ ಗೊತ್ತಾಗಿ ಆಮೇಲೆ ಇನ್ನೊಬ್ರಿಗೆ ಗೊತ್ತು ಮಾಡಿದಾರ ಗವರ್ಮೆಂಟ್. ಫಾರ್ ಎಕ್ಸಾಂಪಲ್ 2G ಸ್ಕ್ಯಾಮ್, ಇನ್ನೊಂದು ತಗೊಂಡ್ರೆ ಅದ್ರಲ್ಲಿ ಏನಿತ್ತು, ಫಸ್ಟ್ ಕಮ್ ಫಸ್ಟ್ ಸರ್ವ್, ಯಾರು ಫಸ್ಟ್ ಬರ್ತೀರಾ ಅವ್ರಿಗೆ ಕೊಟ್ಬಿಟ್ಟಿದ್ದಾರೆ ರೈಟ್. ಸೊ ಅದರಲ್ಲಿ ಇದು ಕಾನೂನು ಏನ್ ಚೆಕ್ ಮಾಡ್ತು, ಸೊ ವೆದರ್ ದೀಸ್ ಟೆಂಡರ್ಸ್ ಆರ್ ಅಲೋಕೇಟೆಡ್ ಆರ್ಬಿಟರಿಲಿ ಆರ್ ವಾಟ್ ಅಂತ ಚೆಕ್ ಮಾಡಿ. ಸೊ ಆರ್ಬಿಟರಿನೆಸ್ ಇದ್ರೆ ದೆನ್ ದಿ ಇಂಟೆನ್ಷನ್ ಬಿಹೈಂಡ್ ದಿ ಲಾ ವಾಸ್ ರಾಂಗ್. ಸೊ ಹಾಗಾಗಿ ಅದು ದಿ ಲಾ ವಾಸ್ ರಾಂಗ್ ಅಂತ ಹೇಳ್ತಾರೆ ರೈಟ್. ಸೊ ಸಚ್ ಕೈಂಡ್ ಆಫ್ ಥಿಂಗ್ ವಾಟ್ ಇಸ್ ಡ್ಯೂ ಪ್ರೊಸೆಸ್ ತಿಳಿತಾ, ವಾಟ್ ಇಸ್ ಪ್ರೊಸೀಜರ್ ಎಸ್ಟಾಬ್ಲಿಷ್ ಬೈ ಲಾ ತಿಳಿತಾ. Right. So this article has been interpreted same like article 19. Like ee article tumbare doddagide because everything comes under article 21. Whatever you say, you it will be defined under article 21. So right to, you know, have a dignified life, yes, article 21. Right to clean, have a clean environment, article 21. So everything which relates to life and liberty, it comes under article 21. Okay, so most of the times it has been interpreted in a strongest way. And you know, in 1993 the court interpreted the the right to education comes under article 21. They said that comes under article 21. After 1993 the parliament, you know, was awakened, and then the parliament started making a law in the right to education as a fundamental right under article 21A as a sub clause. Okay, but however till 1993 they did not had any right to fund, you know, education was not a fundamental right, but however court inferred that it is a part of 21 because right to life is not a simple life, it is a dignified life. Okay, right. So here one inorko kelilla, but generally the right to life doesn't mean that right to take life also, or right to, you know, suicide is not given. Okay, so right to life is to live, but however you cannot take your life, so suicide is not allowed in the article 21. So it is my life, I can do anything with my life, no, it is not allowed, right? So but however, you know, Supreme Court recently in Aruna Sharma case, the famous case, one of the famous case, in that the court had said that the, you know, euthanasia, it has allowed for euthanasia, okay, euthanasia. So what does it mean? So it is mercy killing, it is called as mercy killing. Okay, so it has said active killing and passive killing. Okay, passive and active. What do you mean by active killing? Injecting a poison, injecting a poison in the human body and killing a person, that is active killing. What is passive killing? Withdrawing the medical support. Who was Aruna Sharma? It's like, who Aruna Sharma was a bedridden lady who has been, you know, has been a victim of rape. So she was bedridden since for many years. So the people who were taking care of the Aruna Sharma, they went to court and asking for mercy killing. Okay, so they said that, sir, she will not, you know, recover, she will not be recovered by any treatment, so we want mercy killing, to allow the mercy killing. So Supreme Court said that by looking at her case as an exception, Supreme Court, now they interpreted the law in such a way that they are allowing the passive killing, means you can withdraw the life support which you are giving, like medication, like glucose, like oxygen, you can withdraw those support and let her die whenever she dies. But however, you cannot inject a poison and kill a person. Okay, so euthanasia is mercy killing. It has two types, one is active and one is passive. See, why government did not allow the active euthanasia? Because
why it did not allow? Because generally, you know, like we have seen, you know, not it has not happened in these cases, but when we see that the big political leaders get admitted to the hospital, you know, some people, you know, manipulate and say that, ask the doctor to tell that, okay, he or she will not be recovered, okay, in the soon. So, you know, we can go for mercy killing. So in that time, what they will do, they can inject a poison in her body or his body, and they can kill. So for that reason, the government has not, means the court has not given for the permission for active killing. Okay, active killing is not allowed because some people are bedridden since for many years. Baala varshadinda nalta irthare nalli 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 bed mele nalta irthare, but our care tagolavarge sakagogirutte, but avargu aa vedanena nodakaga. ಸೊ ಅಂತ ಸಮಯದಲ್ಲಿ ಏನ್ ಮಾಡ್ತಾರೆ, ಅವ್ರಿಗೆ ದಯಾಮರಣವನ್ನ ಕೊಡ್ಬೇಕಾಗುತ್ತೆ. ಆ ದಯಾಮರಣದಲ್ಲಿ ನಾವು ಆಕ್ಟಿವ್ ಇಲ್ಲ, ಪ್ಯಾಸಿವ್ ಅಂತ ಹೇಳಿ. ಓಕೆ, ಇದು ಯಾವ ಕೇಸಲ್ಲಿ ಆಗಿತ್ತು? ಅರುಣಾ ಶಾನ್ಭಾಗ್ ಕೇಸ್ ಅಲ್ಲಿ ಜಜ್ಮೆಂಟ್. ಓಕೆ, ಸುಸೈಡ್ ಏನ್ರಿ, ನ್ಯಾಷನಲ್ ಎಮರ್ಜೆನ್ಸಿ. Article 21 ನಿಮ್ಮ ಹತ್ರನೇ ಇರುತ್ತೆ. ಆರ್ಟಿಕಲ್ 20 ಅಂಡ್ 21 ವಿಲ್ ನಾಟ್ ಬಿ ಸಸ್ಪೆಂಡೆಡ್ ಎನಿ ಟೈಮ್, ಯಾವುದೇ ಟೈಮ್ ಇದ್ರೂ ಸಸ್ಪೆಂಡ್ ಆಗೋದಿಲ್ಲ. ಓಕೆ, ಬಿಕಾಸ್ ಡ್ಯೂರಿಂಗ್ ದಟ್ ಟೈಮ್ ಆಲ್ಸೋ ಸ್ಟೇಟ್ ಮೇ ಟೇಕ್ ಯುವರ್ ಲೈಫ್, ಸೊ ದೇ ಕೆನಾಟ್ ಟೇಕ್ ಯುವರ್ ಲೈಫ್. ಬಟ್ ಹವೆವರ್ ಆರ್ಟಿಕಲ್ 32 ಇಸ್ ಸಸ್ಪೆಂಡೆಡ್ ಅಟ್ ದಟ್ ಟೈಮ್. 20 ಅಂಡ್ 21 ಇಸ್ ದೇರ್, ಬಟ್ 32 ಇಸ್ ಸಸ್ಪೆಂಡೆಡ್. ಹಾಗಿದ್ದಾಗ ಏನಾಯ್ತು, 32 ನಿಂದ ನೀವು ಕೋರ್ಟ್ಗೆ ಹೋಗಕ್ಕಾಗಲ್ಲ. ಡ್ಯೂರಿಂಗ್ ದಿ ಎಮರ್ಜೆನ್ಸಿ ಯು ಕೆನಾಟ್ ಗೋ ಟು ದ ಕೋರ್ಟ್, ಬಟ್ ಆಫ್ಟರ್ ದಿ ಎಮರ್ಜೆನ್ಸಿ ಯು ಕ್ಯಾನ್ ಗೋ ಟು ದ ಕೋರ್ಟ್. What has happened to you in during the emergency? Okay, next, article 21 a. What is article 21 a? Right to education. Right to education. Article 21A. Right to education. What it says? So it has been added in 86th Constitutional Amendment Act 2000. 86th Constitutional Amendment Act 2002. This is important. It has been asked many a times in your examination. So this 86th Constitutional Amendment Act has also added two new clauses. Okay, not this has been added in Part 3 of the Indian Constitution. Okay, these two clauses have been added in Part 4 and Part 4A. Part 4. What is Part 4? Part 4 is DPSP, Directive Principles of State Policy. The next chapter. In that article 45, they have added right to compulsory education by the state, okay, between 6 to 14 years. Okay, 6 to 14 years. 6 to 14 years are 0 to 6 years, sorry, 0 to 6 years. This is 0 to 6 years. State has to give an education for children who are aged between 0 to 6 years. Okay, this has been added in 45, article 45. And then article 51d. Okay, article 51d, what it says here also, this not d, man, come on, why I'm doing like this. Article 51k, article 51a, okay, this is part 4a of the Indian Constitution. Fundamental duties. Okay, part 4k. What it says, every guardian or every parent should give an education to children between 6 to 14 years. Between 6 to 14. Okay, it is the duty of the average parent or a guardian to give the education to their children. Okay. So, what it says, article 21A. A is capital here, okay. This A is capital. What does it mean? This has been added by amendment. Wherever we, you know, read a capital letter,
So those articles were added after making changes to the constitution. Okay. So 21A talks about the, it is the duty of the state to provide free and compulsory education to the children of this country. Okay, children of the people between the age of 6 to 14 years. Between the age of 6 to 14 years. When it was added, in 86 Constitutional Amendment Act. So in this background, state has made a law, Right to Education Act 2000. Yeah, Right to Education Act, yeah, 2000. October Right to Information Act is 2005 and Right to Education is 2009. So this right to education has been added in because this was done by whom? This amendment was done by whom? Vajpayee government. So then after that, the change of government takes place in 2004. The government changed and they took a time to make a provision. Okay. So they, accordingly, the state government has enacted the law. This was about Article 21A. Okay, you have to remember this article. This is very important. Many a time they have been asked in the examination. ಬಹಳ ಸರಿ ಎಕ್ಸಾಮ್ಸ್ ಅಲ್ಲಿ ಕೇಳಿದ್ದಾರೆ. ಓಕೆ, ಸೊ ಇಷ್ಟೇ ನಿಮ್ಗೆ ಬೇಕಾಗಿರೋದು, ಇಷ್ಟೇ ಇಷ್ಟಿಷ್ಟೇ ಓದ್ಬಿಟ್ಟು ಇಷ್ಟಿಷ್ಟೇ ಚೆನ್ನಾಗಿ ನೆನ್ಪಿಡಿ. ಇದೇ ನೆನ್ಪಿಡ್ಲಿಲ್ಲ ಅಂದ್ರೆ ತುಂಬ ಕಷ್ಟ ಆಗುತ್ತೆ ಎಕ್ಸಾಮ್ ಅಲ್ಲಿ. ಠೀಕ್. ನೆಕ್ಸ್ಟ್, ವಾಟ್ ಈಸ್ ಆರ್ಟಿಕಲ್ 22? ವಾಟ್ ಈಸ್ ಆರ್ಟಿಕಲ್ 22? What are you? Protection against arrest and detention. Protection against arrest and detention. Arrest and detention. Protection against arrest and detention. Article 22 gives you the protection against arrest and detention. So arbitrary arrest cannot be done. Arbitrary andre eno, mansi bandange arrest madakilla agala, enadru tappu madidre matra then only they can arrest. So everyone have, in this article we know that there are two types of arrest and detention. One is preventive, one more is punitive. Okay, so what is preventive and what is punitive? Punitive antandre eno, when the court has convicted the person, okay, when the court has given the judgment and said that this person should be put behind the bars for 2 years, that is punitive. Once it has been in the court, it has been, you know, the trial, all the trials are over and the court has given the judgment, after that you will, you know, the person will be put behind the bars. That is called as punitive. Andre ella shiksha aag mele jail alli hakkodu athwa detain madodu andre adu punitive. ಇಸ್ ಪ್ರಿವೆಂಟಿವ್. ಪ್ರಿವೆಂಟಿವ್ ಅಂತಂದ್ರೆ ಏನು, ಜನರಲಿ ಯಾವುದೋ ಒಂದು ಇನ್ಸಿಡೆಂಟ್ ಆಗ್ಬೇಕಾದ್ರೆ, ಫಾರ್ ಎಕ್ಸಾಂಪಲ್ ನೋ ಯಾರೋ ಪ್ರೈಮ್ ಮಿನಿಸ್ಟರ್ ವಿಸಿಟ್ ಮಾಡ್ತಾ ಇದ್ದಾರೆ, ಪ್ರೆಸಿಡೆಂಟ್ ವಿಸಿಟ್ ಮಾಡ್ತಾ ಇದ್ದಾರೆ ಜಾಗ ಕರ್ನಾಟಕದಲ್ಲಿ ಬೆಂಗಳೂರಿಗೆ ಅಂತ ಅನ್ಕೊಳ್ಳಿ, ಬರ್ಬೇಕಾದ ಕೆಲವು ದುಷ್ಕರ್ಮಿಗಳನ್ನ ಇಮಿಡಿಯೇಟ್ಲಿ ಅರೆಸ್ಟ್ ಮಾಡ್ಕೊಂಡು ಗೌರ್ಮೆಂಟ್ ಪೊಲೀಸರು ಅರೆಸ್ಟ್ ಮಾಡಿ ಇಟ್ಬಿಡ್ತಾರೆ. ಯಾಕೆ, ಇವರು ಜನರಲಿ ಅಂತ ತಪ್ಪುಗಳನ್ನ ಮಾಡ್ತಿರ್ತಾರೆ. ಓಕೆ, ಯಾರಾದರೂ ಬಂದಾಗ ಏನಾದರೂ ಅಲ್ಲಾಬೋಲ್ ಕ್ರಿಯೇಟ್ ಮಾಡೋದು. ಸೊ ಅಂತವರನ್ನ ಏನು ಅರೆಸ್ಟ್ ಮಾಡಿ ಇಟ್ಕೊಳ್ಳೋದು, ಸೊ ಅದು ಡಿಟೆನ್ಷನ್ ಅಂತ. ಅದು ಏನು, ಅದಕ್ಕೆ ಪ್ರಿವೆಂಟಿವ್, ಏನೋ ಆಗುತ್ತೆ ತಪ್ಪು ಇವರಿಂದ ಅಂತ ಅನ್ಕೊಂಡು ಅವರನ್ನ ನಾವು ಡಿಟೈನ್ ಮಾಡೋದಕ್ಕೆ ನಾವು ಪ್ರಿವೆಂಟಿವ್ ಡಿಟೆನ್ಷನ್ ಅಂತ ಕರಿತೀವಿ. ಓಕೆ, ದಟ್ ಈಸ್ ಪ್ರಿವೆಂಟಿವ್ ಡಿಟೆನ್ಷನ್. ದಿಸ್ ಈಸ್ ಪ್ಯುನಿಟಿವ್ ಡಿಟೆನ್ಷನ್. ಓಕೆ, ಸೊ ಬಟ್ ಹೌಎವರ್ ದಿಸ್ ಈಸ್ ಲೀಗಲಿ ಎಸ್ ಕೋರ್ಟ್ಸ್ ಕೋರ್ಟ್ ಬಿಕಾಸ್ ದ ಕೋರ್ಟ್ ಹ್ಯಾಸ್ ಗಿವನ್ ದ ಜಜ್ಮೆಂಟ್ ಯು ವಿಲ್ ಪುಟ್ ಬ್ಯಾಂಡ್. ಬಟ್ ಹೌಎವರ್ ಔಟ್ ದಿಸ್ ಪ್ರಿವೆಂಟಿವ್ ಡಿಟೆನ್ಷನ್, so preventive sometimes may be arbitrary. You have seen, right, you know, in the recent incidents, the detention has been taken place in Jammu and Kashmir. The big leaders have been detained for more than 3 months, 6 months,
ಹೌಸ್ ಅರೆಸ್ಟ್ ಎಲ್ಲರಿಗೂ ಹೌಸ್ ಅರೆಸ್ಟ್ ಮಾಡಿದ್ರು. ಯಾವಾಗ ಏನೋ ಆರ್ಟಿಕಲ್ 370 ಹ್ಯಾಸ್ ಬಿನ್ ರಿಪೀಲ್ ಆಯ್ತು, ರಿಪೀಲ್ ಆದ್ಮೇಲೆ ಕಂಟಿನ್ಯೂಸ್ ಏನೋ ದೇವರ್ ಡಿಟೈನ್. ಬಟ್ ಹವೆವರ್ ಇನ್ ಡಿಟೆನ್ಷನ್ ಇಟ್ ಇಸ್ ಸೇಡ್ ದಟ್ ಪ್ರಿವೆಂಟಿವ್ ಡಿಟೆನ್ಷನ್ ಈಸ್ ಅಲೌಡ್ ಓನ್ಲಿ ಫಾರ್ 3 months. ಓನ್ಲಿ ಫಾರ್ 3 months ಮ್ಯಾಕ್ಸಿಮಮ್ ಪೀರಿಯಡ್ ಈಸ್ ಡೆಡ್ ಫಾರ್ ಡಿಟೈನಿಂಗ್ ಸಿಂಗಲ್ ಪರ್ಸನ್ ಆರ್ ಅನ್ ಇಂಡಿವಿಜುವಲ್ ಇಸ್ ಓನ್ಲಿ ಫಾರ್ 3 months. ಆ 3 months ನಾನು ಜಾಸ್ತಿ ಡಿಟೈನ್ ಮಾಡ್ತಾ ಇದ್ರೆ ದೆನ್ ವಿ ಶುಡ್ ಫಾರ್ಮ್ ಎ ಕಮಿಟಿ. ಆ ಕಮಿಟಿ ರೆಕಮೆಂಡೇಶನ್ ಮಾಡಬೇಕು, ಹೌದು ಇವರಿಂದ ಇನ್ನೂ ಥ್ರೆಟ್ ಇದೆ. ಓಕೆ, ವಿ ದೇ ಆರ್ ದ ಥ್ರೆಟ್ ಯುನೋ ಸ್ಟಿಲ್ ಪರ್ಸಿಸ್ಟ್. ಓಕೆ, ಬಿಕಾಸ್ ಆಫ್ ದಟ್ ಪರ್ಸನ್. If you allow the person to move freely, then definitely you have a biggest problem. ನಿಮಗೆ ಜಾಸ್ತಿ ಪ್ರಾಬ್ಲಮ್ ಆಗ್ಬಹುದು ಅನ್ನೋದಿದ್ರೆ ದೆನ್ ದ ಕೋರ್ಟ್ ದಟ್ ಪೀರಿಯಡ್ ಕ್ಯಾನ್ ಬಿ ಎಕ್ಸ್ಟೆಂಡೆಡ್ ಆರ್ ಎಲ್ಸ್ ಈ ಹ್ಯಾಸ್ ಟು ಬಿ ಯುನೋ ಲೆಫ್ಟ್ ಇಮಿಡಿಯೇಟ್ಲಿ. ಓಕೆ, ಹಿ ಹ್ಯಾಸ್ ಟು ಬಿ ಲೆಫ್ಟ್ ಇಮಿಡಿಯೇಟ್ಲಿ, ಹಿ ಹ್ಯಾಸ್ ಟು ಬಿ ರಿಲೀಸ್ಡ್ ಇಮಿಡಿಯೇಟ್ಲಿ. ಸೊ ದಿಸ್ ಪ್ರಿವೆಂಟಿವ್ ಅಂಡ್ ಪುನಿಟಿವ್ ಯುನೋ ಗಿವ್ಸ್ ಯು ಅಂಡ್ 3 rights ಫಾರ್ ಅನ್ ಎನಿ ಇಂಡಿವಿಜುವಲ್. ವಾಟ್ ಇಸ್ ದಟ್? ಸೊ ಇಫ್ ಬಿಫೋರ್ ಡಿಟೈನಿಂಗ್ ಎ ಪರ್ಸನ್ ಯುನೋ ಎ ಪರ್ಸನ್ ಹ್ಯಾಸ್ ಅ ರೈಟ್ ಟು ನೋ ದ ರೀಸನ್ ಫಾರ್ ಡಿಟೆನ್ಷನ್. ಓಕೆ, ದ ಪರ್ಸನ್ ಹ್ಯಾಸ್ ದ ರೈಟ್ ಟು ನೋ ದಿ ರೀಸನ್ ಫಾರ್ ಡಿಟೆನ್ಷನ್. ರೈಟ್ ಟು ನೋ ದ ರೀಸನ್ ಫಾರ್ ಡಿಟೆನ್ಷನ್. ಯಾಕೆ ನನಗೆ ಡಿಟೈನ್, ಯಾಕೆ ನನಗೆ ಅರೆಸ್ಟ್ ಮಾಡ್ತಾ ಇದ್ದೀರಾ? ಯಾರೋ ಅವ್ರು ಪೊಲೀಸರು ಬಂದು ಮನೆಗೆ ಅರೆಸ್ಟ್ ಮಾಡಿದ್ರೆ ಅರೆಸ್ಟ್ ವಾರಂಟ್ ಇದೆಯಾ ಅಂತ ಕೇಳ್ತೀವಿ. ಸೊ ಅರೆಸ್ಟ್ ಮಾಡ್ತಾ ಇರೋದಕ್ಕೆ ರೀಸನ್ ತಗೊಳಕ್ಕೆ ನಮಗೆ ಅರ್ಹರ್ ವಿ ಹ್ಯಾವ್ ದಿ ಹಕ್. ರೈಟ್, ನೆಕ್ಸ್ಟ್ ಇಸ್ ಕನ್ಸಲ್ಟ್ ಅ ಲೀಗಲ್ ಪ್ರಾಕ್ಟೀಷನರ್. ಕನ್ಸಲ್ಟ್ ಅ ಲೀಗಲ್ ಪ್ರಾಕ್ಟೀಷನರ್. ಓಕೆ, ಕನ್ಸಲ್ಟ್ ಅ ಲೀಗಲ್ ಪ್ರಾಕ್ಟೀಷನರ್. ಅಂಡ್ ದ ಥರ್ಡ್ ಇಸ್ ದಿ ಪರ್ಸನ್ ಹ್ಯಾಸ್ ಟು ಬಿ ಪ್ರೊಡ್ಯೂಸ್ಡ್ ಬಿಫೋರ್ ಅ ಮ್ಯಾಜಿಸ್ಟ್ರೇಟ್. Produced before a magistrate within 24 hours. Okay, yarigo obrige arrest madidre en agutte, arrest maad takshna first yak arrest maartta idira anta na kelbodu. Okay, aamele arrest maad mele nan lawyer ku phone maartini, phone kodi anta kelbodu. Adu aadmele nanage 24 gante olagade nanage judge mundagade produce maadi anta helu. Produce maadlilla andre this detention will be illegal. Okay, so produce maadibittu then custody anna extend maadkotaru nodri thira igella recent cases alli hogbitti yargo arrest maartara, arrest maadadmele then court alli hogbitu sir namge innu extension kodi ivurdu detention ge anta kelthara. So extension court kelo time kodutte kelo time kodalla. Okay, so DK Shivakumar case alli nodidira sakashtu sari extension kodtu aamele sakishtu extension kina jaasti kodakagala anta bitbitu. Right, so detention you know can be done, but however you know with the consent of magistrate, with the consent of magistrate. Okay, so this is article 22. Okay, next article, this completes the second type of right. What are the second type of right? Right to freedom. Freedom is completed. Article 23. What is this article? Right against exploitation. Okay, right against exploitation. What this article tells? Freedom from forced labor or beggar. Forced labor or beggar. Forced labor or beggar. What do you mean by this? Forced labor andre eno jitidalu kekevala hale time alli jamindar sala en martidru. Okay, neevu illa nimma appa sala madidane, nimma tata sala madidane, so hagage ninge eno duddu kodala nammatra neevu sayavargu dudibeku. That is what is forced labor. Okay, ige recent time alli hodaga company galella bond tagotare. Compulsory bond that 3 years you have to serve in our company anta heltare. See, that is once again you know they to that is also illegal. But however, if they have given you the training, means if they have invested you before giving you a job, then that is legal. That bond is valid.
ಅದರ್ವೈಸ್ ದಟ್ ಬಾಂಡ್ ಇಸ್ ಇಲ್ಲಿಗಲ್. ಸುಮ್ನೆ ಹೋಗ್ಬಿಟ್ಟು ನಾವು ಜಾಯಿನ್ ಆದ್ರೆ ಅಲ್ಲಿ ನಮ್ಗೆ 3 ವರ್ಷ ಸುಮ್ನೆ ದುಡ್ಡಿನೇ ಬೇಕು ಅಂತಂದ್ರೆ ಆಗಲ್ಲ. ನಮ್ ಟ್ರೈನಿಂಗ್ ಮೇಲೆ ಅವ್ರು ಇನ್ವೆಸ್ಟ್ ಮಾಡಿದ್ರೆ ಎಸ್ ದೇರ್ ಇಸ್ ಎ ಪಾಸಿಬಿಲಿಟಿ ಆಫ್ ದಟ್ ಕೈಂಡ್ ಬಿ ಲೀಗಲ್ ಬಿಕಾಸ್ ಅವರು ನೀವು ಇನ್ವೆಸ್ಟ್ ಮಾಡಿರ್ತಾರೆ. ಓಕೆ, ಒಬ್ಬ ಪರ್ಸನ್ಗೆ ಟ್ರೈನ್ ಮಾಡೋಕ್ಕೋಸ್ಕರ ಇನ್ವೆಸ್ಟ್ ಮಾಡಿರ್ತಾರೆ. ಅಂಡರ್ಸ್ಟ್ಯಾಂಡ್? ಸೊ ದಟ್ ಈಸ್ ಫೋರ್ಸ್ಡ್ ಲೇಬರ್. ಓಕೆ, ವಾಟ್ ಇಸ್ ಬೆಗ್ಗರ್? ಫೋರ್ಸ್ ಲೇಬರ್ ಅಂಡ್ ಬೆಗ್ಗರ್, ದಟ್ ಈಸ್ ಇಟ್. ಆರ್ಟಿಕಲ್ 23 ಪ್ರಿವೆಂಟ್ಸ್ ದಿ ಹ್ಯೂಮನ್ ಟ್ರಾಫಿಕಿಂಗ್. ಓಕೆ, ಹ್ಯೂಮನ್ ಟ್ರಾಫಿಕಿಂಗ್, ಬೆಗ್ಗರ್ ಮೀನ್ಸ್ ಹ್ಯೂಮನ್ ಟ್ರಾಫಿಕಿಂಗ್. ಓಕೆ, ಫೋರ್ಸ್ಡ್ ಲೇಬರ್ ಆರ್ ಹ್ಯೂಮನ್ ಟ್ರಾಫಿಕಿಂಗ್. ಹ್ಯೂಮನ್ ಟ್ರಾಫಿಕಿಂಗ್ ಅಂದ್ರೇನು? ಮಾನವ ಮಾರಾಟ. ಸೊ ಜನರಲಿ ಏನಾಗುತ್ತೆ, ಪರ್ಟಿಕ್ಯುಲರ್ಲಿ ಹೆಣ್ಮಕ್ಳನ್ನ ಮಾರಾಟ ಮಾಡ್ತಾರೆ. ಸೊ ಈ ಯಂಗ್ ಏಜ್ ಪರ್ಟಿಕ್ಯುಲರ್ಲಿ ನಾರ್ದನ್ ಸೈಡ್, ಇನ್ನು ಸದರ್ನ್ ಸೈಡ್ ಸ್ವಲ್ಪ ನಮ್ಮ ಕಡೆ ಕಡಿಮೆ ಇದೆ. ನಾರ್ತ್ ಅಲ್ಲಿ ಪಾಪ್ಯುಲೇಷನ್ ಈಸ್ ಫ್ಲಡೆಡ್ ಲೈಕ್ ಎನಿಥಿಂಗ್. ಸೊ ಆ ಪಾಪ್ಯುಲೇಷನ್ ಅನ್ನ ಅವ್ರೇನ್ ಮಾಡ್ತಾರೆ, ಅಲ್ಲಿ ಹೆಣ್ಮಕ್ಳು ಹುಟ್ಟಿದ್ರೆ ಆ ಹೆಣ್ಮಕ್ಳನ್ನ ಎತ್ತಾಕೊಂಡು ಹೋಗ್ಬಿಟ್ಟು ಬೇರೆ ದೇಶಗಳಿಗೆ ಮಾರೋದು, ಅಥವಾ ನಾವು ಬಾಂಗ್ಲಾದೇಶಕ್ಕೆ ಮಾರೋದಾಗ್ಲಿ, ಬೇರೆ ಬೇರೆ ದೇಶಗಳನ್ನು ಮಾರೋದಾಗ್ಲಿ, ಎಕ್ಸ್ಪೋರ್ಟ್ ಮಾಡಕ್ ಶುರು ಮಾಡ್ತಾರೆ. ಸೊ ದಟ್ ಈಸ್ ಆಲ್ಸೋ ಇಲ್ಲಿಗಲ್. ಓಕೆ, ಸೊ ದಿಸ್ ರೈಟ್ ಗಿವ್ಸ್ ಯು ಫೋರ್ಸ್ ಲೇಬರ್ ಅಂಡ್ ಬೆಗಾರ್, ದಟ್ ಈಸ್ ಹ್ಯೂಮನ್ ಟ್ರಾಫಿಕಿಂಗ್. ಹ್ಯೂಮನ್ ಟ್ರಾಫಿಕ್, ಹ್ಯೂಮನ್ ಟ್ರಾಫಿಕ್, ಫೋರ್ಸ್ ಲೇಬರ್ ಅಂಡ್ ಹ್ಯೂಮನ್ ಟ್ರಾಫಿಕ್. ನೆಕ್ಸ್ಟ್ ಆರ್ಟಿಕಲ್ 24. ವಾಟ್ ಇಸ್ ಆರ್ಟಿಕಲ್ 24? ಪ್ರಿವೆನ್ಷನ್ ಆಫ್ ಚೈಲ್ಡ್ ಲೇಬರ್. ಗಿವ್ಸ್ ಯುವರ್ ಪ್ರಿವೆನ್ಷನ್ ಆಫ್ ಆರ್ ಪ್ರೊಟೆಕ್ಷನ್ ಅಗೇನ್ಸ್ಟ್ ದಿ ಚೈಲ್ಡ್ ಲೇಬರ್. ಓಕೆ, ಪ್ರೊಟೆಕ್ಷನ್ ಅಗೇನ್ಸ್ಟ್ ದಿ ಚೈಲ್ಡ್ ಲೇಬರ್. ಓಕೆ, ಚೈಲ್ಡ್ ಲೇಬರ್ ಈಸ್ ನಾಟ್ ಅಲೌಡ್. ಯಾವ್ದು ಏಜ್? ಲೆಸ್ ದನ್ 14 ಇಯರ್ಸ್. ವೇರ್? ಇನ್ ಹೆಜಾರ್ಡಸ್ ಪ್ಲೇಸಸ್. ಓಕೆ, ಹೆಜಾರ್ಡಸ್ ಪ್ಲೇಸಸ್, ಪರ್ಟಿಕ್ಯುಲರ್ಲಿ ಫ್ಯಾಕ್ಟ್ರೀಸ್, ಮೈನ್ಸ್, ಫೈರ್ ಕ್ರ್ಯಾಕ್ಸ್, ಎಕ್ಸೆಟ್ರಾ. ಓಕೆ, ವೇರ್ ದೇರ್ ಈಸ್ ಎನ್ ಹೆಲ್ತ್ ಹೆಜಾರ್ಡ್ ಆರ್ ಫಿಸಿಕಲ್ ಹೆಜಾರ್ಡ್. ಸೊ ಆ ಥರ ಏನಾದರೂ ಇದ್ರೆ ದಿ ಚಿಲ್ಡ್ರನ್ಸ್ ಆರ್ ನಾಟ್ ಅಲೌಡ್ ಟು ಗೆಟ್ ಎಂಪ್ಲಾಯ್ಡ್. ಓಕೆ, ಇನ್ ದೋಸ್ ಪ್ಲೇಸಸ್. ಬಟ್ ಹವೆವರ್ ದಿ ಚಿಲ್ಡ್ರನ್ಸ್ ಆರ್ ಅಲೌಡ್ ಟು ಗೆಟ್ ಎಂಪ್ಲಾಯ್ಡ್ ಇನ್ ಪೆಟಿ ಸ್ಮಾಲ್ ಥಿಂಗ್ಸ್. ಓಕೆ, ಲೈಕ್ ಫ್ಯಾಮಿಲಿ ಬಿಸ್ನೆಸ್ ಆರ್ ನೋ ಸಮ್ ಅದರ್. ಈಗ ಜನರಲ್ಲಿ ನೋಡ್ತೀರಾ ಹೋಟೆಲ್ಗಳಲ್ಲಿ, ಹೋಟೆಲ್ಗಳಲ್ಲಿ ಹೋದಾಗ ದೇ ಗೆಟ್ ಎಂಪ್ಲಾಯ್ಡ್. ಸೊ ಮಕ್ಕಳನ್ನ ತಗೊಂಡ್ಬಿಟ್ಟು ಅವ್ರು ಯೂಸ್ ಮಾಡಿಕೊಂಡು ಅವರು ಏನೋ ಸರ್ವಿಸ್ ಕೊಡಿಸ್ತಾ ಇರ್ತಾರೆ. ಹೋಟೆಲ್ ಚಾ, ಏ ಚೋಟು ಚಾ ತಗೊಂಬರೋ ಅಂತೇಳಿ ಚಾ ತಗೊಂಬಂದು ಕೊಡ್ತಾನೆ, ರೈಟ್? ಸೊ ವಿ ಹ್ಯಾವ್ ಸೀನ್ ದಟ್ ಚಿಲ್ಡ್ರನ್ ಫ್ಯಾಮಿಲಿ ಎಂಟರ್ಪ್ರಿನರ್ಸ್ ಅಲ್ಲಿ ದೇರ್ ಇಸ್ ನೋ ಬಾರ್. ಬಟ್ ಹವೆವರ್ ಇನ್ ದ ನೇಮ್ ಆಫ್ ದಿ ಫ್ಯಾಮಿಲಿ ಎಂಟರ್ಪ್ರಿನರ್ಶಿಪ್ ಇಫ್ ಯು ಆರ್ ನೋ ಹೈರಿಂಗ್ ದಿ ಚಿಲ್ಡ್ರನ್, ದಟ್ ಈಸ್ ರಾಂಗ್. ಓಕೆ, ದಟ್ ಈಸ್ ಬ್ಯಾಡ್. ನೆಕ್ಸ್ಟ್ ಇಸ್ ಆರ್ಟಿಕಲ್, ದಿಸ್ ಇಸ್ 24, 23 and 24. ಇಷ್ಟೇ ಇದೆ, ಬಹಳ ಏನು ಹೇಳೋದಿಲ್ಲ. 23 and 24, ರೈಟ್ ಅಗೇನ್ಸ್ಟ್ ಎಕ್ಸ್ಪ್ಲಾಯ್ಟೇಷನ್. ವೈ ಇಟ್ ಈಸ್ ಸೇಯಿಂಗ್ ಎಕ್ಸ್ಪ್ಲಾಯ್ಟೇಷನ್? ಇದು ಯಾಕೆ ಆರ್ಟಿಕಲ್ ಎಕ್ಸ್ಪ್ಲಾಯ್ಟೇಷನ್ ಅಂತ ಹೇಳ್ತಾ ಇದೆ? ಇಟ್ ಈಸ್ ಗಿವಿಂಗ್ ಅ ಫ್ರೀಡಮ್ ಆರ್ ದ ರೈಟ್ ಟು ಅಗೇನ್ಸ್ಟ್ ದಿ ಎಕ್ಸ್ಪ್ಲಾಯ್ಟೇಷನ್ ಆಫ್ ಫೋರ್ಸ್ಡ್ ಲೇಬರ್ ಆರ್ ಹ್ಯೂಮನ್ ಟ್ರಾಫಿಕಿಂಗ್. ಇಟ್ ಈಸ್ ಗಿವಿಂಗ್ ದಿ ಎಕ್ಸ್ಪ್ಲಾಯ್ಟೇಷನ್ ಅಗೇನ್ಸ್ಟ್ ದಿ ಚೈಲ್ಡ್ ಲೇಬರ್. ಸೊ ಚೈಲ್ಡ್ ಲೇಬರ್ಸ್ ಕೆನಾಟ್ ಬಿ ಎಂಪ್ಲಾಯ್ಡ್. ನೆಕ್ಸ್ಟ್ ಆರ್ಟಿಕಲ್, ಫ್ರೀಡಮ್ ಫ್ರಮ್ ಥರ್ಡ್ ಐತಿ, ಫೋರ್ತ್ ಯಾವ್ದು ಇದೆ? ಫ್ರೀಡಮ್ ಆಫ್ ರಿಲಿಜನ್, ರೈಟ್? ಆರ್ಟಿಕಲ್ 25. ಫ್ರೀಡಮ್ ಆಫ್ ರಿಲಿಜನ್, ಫ್ರೀಡಮ್ ಆಫ್ ರಿಲಿಜನ್ ಟು ಇಂಡಿವಿಜುವಲ್. In that we have 4 things: profess, practice or conscience, practice and propagate. Practice and propagate. Okay. Freedom from religion, profess, conscience, practice and propagate. Okay.
What do you mean by this profess? So what do you mean by freedom of religion? So first we'll understand what is freedom of religion. So freedom of religion is we are free to practice any religion. We are free to adopt any religion. We are free to follow any religion. Okay, whichever we feel, right? What is, you know, what kind of right does it give? It gives saying that according to your conscience andre eno atma sakshi. Okay, nimma atma sakshi ge anugunavagi nimma yav dharmavannu bekadru nu palane maadu, you can follow it, right? So what do you mean by profess? Nimma atma sakshi ge anugunavagi nu yav dharmavannu okkobodu. Okay, so that is profess. So nu yav dharmavannu practice maadbodu. Practice andre eno? ಈ ಚರ್ಚ್ಗೆ ಹೋಗಿ ನಮಸ್ಕಾರ ಪ್ರೇಯರ್ ಮಾಡೋದಾಗ್ಲಿ ಅಥವಾ ಯಜ್ಞಗಳು ಮಾಡೋದಾಗ್ಲಿ, ಓಕೆ, ಮತ್ತೇನಾದ್ರೂ ರಿಚುವಲ್ಸ್ ಇರ್ತಾವಲ್ಲ, ಎಲ್ಲ ರಿಲಿಜನ್ಸ್ ಅಲ್ಲಿ ಕೆಲವು ರಿಚುವಲ್ಸ್ ಇರ್ತಾವ. ಸೊ ಆ ರಿಚುವಲ್ಸ್ ಅನ್ನ ನೀವು ಪ್ರಾಕ್ಟೀಸ್ ಮಾಡ್ತಿದ್ರೆ ಯು ಕ್ಯಾನ್ ಡೂ. ಓಕೆ, ಸೊ ದಿಸ್ ಆರ್ಟಿಕಲ್ ಗಿವ್ಸ್ ಯುವರ್ ರೈಟ್ ಟು ಕನ್ಸೈನ್ಸ್. ಓಕೆ, ಅಕಾರ್ಡಿಂಗ್ ಟು ಯುವರ್ ಓನ್ ವಿಶ್ ಯು ಕ್ಯಾನ್ ಅಡಾಪ್ಟ್. ಸೊ ಇದಕ್ಕೇನೆ ನಮ್ಗೆ ಏನಾಗ್ತಿದೆ, ರಿಲಿಜಿಯಸ್ ಕನ್ವರ್ಷನ್ಸ್ ಆಗ್ತಾ ಇರೋದು. ಓಕೆ, ರಿಲಿಜಿಯಸ್ ಕನ್ವರ್ಷನ್ಸ್ ನಾವು ಕೇಳ್ತಾ ಇದೀವಿ ನಾವು ಸಾಕಷ್ಟು ಈಗ. ಓಕೆ, ಸೊ ಫೋರ್ಸ್ಫುಲ್ ರಿಲಿಜಿಯಸ್ ಕನ್ವರ್ಷನ್ಸ್ ಇರಲಿ ಅಥವಾ ವಾಲಂಟರಿಲಿ ರಿಲಿಜಿಯಸ್ ಕನ್ವರ್ಷನ್ಸ್ ಇರಲಿ. ಸೊ ವಾಲಂಟರಿ ರಿಲಿಜಿಯಸ್ ಕನ್ವರ್ಷನ್ಸ್, ಲೆಟ್ ಸೇ ಈ ತರ ಇದು ಕ್ಲಾಸ್ ಇರಲಿಲ್ಲ ಅಂತ ಅನ್ಕೊಳ್ಳಿ. ಸೊ ಇದ್ದಿಲ್ಲ ಅಂದ್ರೆ ಏನಾಗ್ತಿತ್ತು, ಒಬ್ಬಂದೇ ಒಂದು ರಿಲಿಜನ್ ಅಲ್ಲಿ ಹುಟ್ಟಿದ್ರೆ ಅದೇ ರಿಲಿಜನ್ ಅಲ್ಲೇ ಅವನು ಸಾಯ್ಬೇಕು, ಹೊರತು ಅವ್ನ ರಿಲಿಜನ್ ಚೇಂಜ್ ಮಾಡ್ಕೊಳ್ಳೋದಿಲ್ಲ ಅಥವಾ ಅವ್ನ ಕಾಸ್ಟ್ ಚೇಂಜ್ ಮಾಡ್ಕೊಳ್ಳೋದಿಲ್ಲ, ರೈಟ್? ಬಟ್ ಈಗ ಏನಾಗ್ತಿದೆ, ಹಿಂದೂ ರಿಲಿಜನ್ ಅಲ್ಲಿ ಹುಟ್ಟಿಟ್ಟು ಮ್ಯಾಕ್ಸಿಮ್ ಕೆಲವು ಜನ ಕ್ರಿಶ್ಚಿಯಾನಿಟಿಗೆ ಕನ್ವರ್ಟ್ ಆಗ್ತಾರೆ, ರೈಟ್? ಸೊ ಅದನ್ನ ಅದು ಎಲ್ಲಿಂದ ರೈಟ್ ಸಿಗುತ್ತೆ, ಫ್ರೀಡಮ್ ಆಫ್ ರಿಲಿಜನ್. ಬಿಕಾಸ್ ವಾಟ್ ಇಟ್ ಇಸ್ ಸೇಯಿಂಗ್, ನಿಮ್ಮ ಆತ್ಮಸಾಕ್ಷಿಗೆ ಅನುಗುಣವಾಗಿ ನೀವು ಯಾವ ರಿಲಿಜನ್ ಬೇಕನ್ನು ಅಡಾಪ್ಟ್ ಮಾಡ್ಕೋಬಹುದು, ನಿಮ್ಮ ಆತ್ಮಸಾಕ್ಷಿಗೆ ಅನುಗುಣವಾಗಿ ನೀವು ಯಾವ ರಿಲಿಜನ್ ಅನ್ನು ಒಪ್ಕೋಬಹುದು. ಓಕೆ, ನಿಮ್ಮ ಆತ್ಮಸಾಕ್ಷಿಗೆ ಅನುಗುಣವಾಗಿ ನೀವು ಯಾವ ರಿಲಿಜನ್ ಅನ್ನು ಪ್ರಾಕ್ಟೀಸ್ ಮಾಡಬಹುದು. ಪ್ರೇಯರ್ ಮಾಡ್ರಿ, ಯಜ್ಞಗಳು ಮಾಡ್ರಿ, ಆ ರಿಲಿಜನ್ ನಲ್ಲಿ ಏನೇನು ಬರುತ್ತೆ ರಿಚುವಲ್ಸ್ ಎಲ್ಲ ಪ್ರಾಕ್ಟೀಸ್ ಮಾಡಿ. ದೆನ್ ಪ್ರಪೋಗೇಟ್ ಅಂದ್ರೇನು, ನಾನು ಒಂದು ಧರ್ಮವನ್ನು ಅಕ್ಸೆಪ್ಟ್ ಮಾಡಿದ್ದೀನಿ ಅಂತಂದ್ರೆ ಆ ಧರ್ಮದ ಬಗ್ಗೆ ನಾನು ಪ್ರಚಾರ ಮಾಡ್ತೀನಿ. ಓಕೆ, ಆ ಧರ್ಮದ ಬಗ್ಗೆ ಪ್ರಚಾರ ಮಾಡ್ತೀನಿ, ದಟ್ ಇಸ್ ಪ್ರೊಪೊಗೇಟ್. ಐ ಕ್ಯಾನ್ ಪ್ರೊಪೊಗೇಟ್ ದ ರಿಲಿಜನ್ ವಿಚ್ ಐ ಬಿಲೀವ್ ದಟ್ ದಟ್ ರಿಲಿಜನ್ ಇಸ್ ಗೋಯಿಂಗ್ ಟು ಗಿವ್ ಗುಡ್ ಕನ್ವರ್ಷನ್ಸ್. ಸೊ ಇಟ್ ಇಸ್ ನಾಟ್ ನೌ, ಇಟ್ ಈಸ್ ಬೀನ್ ಸಿನ್ಸ್ ಫ್ರಮ್ ದಿ ಅರ್ಲಿಯರ್ ಟೈಮ್ಸ್. ಓಕೆ, ಏನೋ ಹಿಸ್ಟ್ರಿಯಲ್ಲಿ ತಗೊಂಡ್ರು ನಾವು ಏನೋ ಫಸ್ಟ್ ನಮ್ದು ಸ್ಟೋನ್ ಏಜ್ ಇತ್ತು, ಆಮೇಲೆ ಹರಪ್ಪ ಏನೋ ಇಂಡಿಯನ್ ಇಂಡಸ್ ವ್ಯಾಲಿ ಸಿವಿಲೈಸೇಷನ್ ಬಂತು, ಅದಾದ್ಮೇಲೆ ದೆನ್ ವೇದಿಕ್ ಪೀರಿಯಡ್ ಅಂತ ಬಂತು. ಸೊ ಈ ವೇದಿಕ್ ಪೀರಿಯಡ್ ಅಲ್ಲಿ ಬಂದಾಗ ಅಲ್ಲಿ ಬ್ರಾಹ್ಮಣಿಕಲ್ ಏನೋ ಥಿಂಗ್ಸ್ ಬಹಳ ಬಂತು. ಅಂದ್ರೆ ಬ್ರಾಹ್ಮಿನ್ಸ್ ವೇರ್ ಹ್ಯಾವಿಂಗ್ ಲಾಟ್ ಗಿವಿಂಗ್ ಲಾಟ್ ಆಫ್ ರಿಚುವಲ್ಸ್ ಲಿಸ್ಟ್. ಸೊ ಇದನ್ನು ಈ ತರ ಮಾಡಿ, ಇದನ್ನ ಈ ತರ ಮಾಡಿ, ಆ ತರ ಮಾಡಿ. ಸೊ ಈ ರಿಚುವಲ್ಸ್ ಅನ್ನ ನೋಡ್ಕೊಂಡು ಆ ಟೈಮಲ್ಲಿ ಏನಾಯ್ತು, ಅಲ್ಲಿ ಇರಬೇಕಾದ್ರೆ ಬುದ್ಧ ಅಂಡ್ ಮಹಾವೀರ್ ಜೈನ್, ಸೊ ದೀಸ್ ಟೂ ರಿಲಿಜಿಯನ್ಸ್ ಎಮರ್ಜ್ ಆಸ್ ಅನ್ ಎಕ್ಸ್ಟ್ರಾ. ಓಕೆ, ದೀಸ್ ಟೂ ವೇರ್ ನಾಟ್ ಪಾರ್ಟ್ ಆಫ್ ಯುನೋ ರಿಲಿಜನ್ ಅರ್ಲಿಯರ್, ಬಟ್ ಹೌಎವರ್ ದೀಸ್ ಟೂ ಕೇಮ್ ಔಟ್ ಆಫ್ ದಿ ಸೋಷಿಯಲ್ ಸ್ಟ್ರಾಟಾ. ವೈ? ಬಿಕಾಸ್ ಬುದ್ಧ ವೆಂಟ್ ಟು ಯುನೋ ಫಾರ್ ಎನ್ಲೈಟನ್ಮೆಂಟ್, ನನಗೆ ನಾವು ಏನಂತಾರೆ ಎನ್ಲೈಟನ್ಮೆಂಟ್ ಆಗ್ಬೇಕಾಗಿದೆ, ಸೊ ಹಾಗಾಗಿ ನಾನು ಊರ್ ಬಿಟ್ಟು ಹೋಗ್ತೇನೆ ಅಂತ ಹೇಳ್ಬಿಟ್ಟು ಊರ್ ಬಿಟ್ಟು ಹೋಗ್ಬಿಟ್ಟು ಬೋಧಿಗಾಯದಲ್ಲಿ ಕೂತು ಅವರಿಗೆ ಎನ್ಲೈಟನ್ಮೆಂಟ್ ಆಯ್ತು. ಸೊ ಓಕೆ, ಆ ಎನ್ಲೈಟನ್ಮೆಂಟ್ ಆಗಿರೋದ್ರಿಂದ ಏನಾಯ್ತು, ಸೊ ದ ಬುದ್ಧಿಸ್ಟ್ ರಿಲಿಜನ್ ಅಂತ ಒಂದು ಹೊಸ. ಸೊ ಮಹಾವೀರ್ ಅವ್ರಿಗೆ ಏನಾಯ್ತು, ಮಹಾವೀರ್ ಜೈನಿಗೂ ಅವರು ತೀರ್ಥ 24 ತೀರ್ಥಂಕರ, ಹಿ ಆಲ್ಸೋ ಲೆಫ್ಟ್ ದಿಸ್ ಪ್ಲೇಸ್ ಅಂಡ್ ಹಿ ವೆಂಟ್ ಫಾರ್ ನೋ ಎನ್ಲೈಟನ್ಮೆಂಟ್. ಸೊ ಹಿ ಟು ಗಾಟ್ ಎನ್ಲೈಟನ್ಡ್, ಸೊ ದಿ ಜೈನ್ ಕಮ್ಯುನಿಸ್ಟ್ ಕ್ರಿಯೇಟೆಡ್. ಓಕೆ, ಸೊ ವೈ? ಬಿಕಾಸ್ ಅಟ್ ದಟ್ ಪಾಯಿಂಟ್ ಆಫ್ ಟೈಮ್ ದಿ ಬ್ರಾಹ್ಮಿನ್ಸ್ ವೆರ್ ಇಂಪೋಸಿಂಗ್ ಲಾಟ್ ಆಫ್ ರೆಸ್ಟ್ರಿಕ್ಷನ್ಸ್ ಅಂಡ್ ದೇ ಹ್ಯಾವ್ ಕ್ರಿಯೇಟೆಡ್ ಎ ಹೈರಾರ್ಕಿ ಇನ್ ದಿ ಕಾಸ್ಟ್ ಸಿಸ್ಟಮ್. ಸೊ ಅದನ್ನ ಅಪೋಸ್ ಮಾಡಕ್ ಹೋಗ್ಬಿಟ್ಟು ಲೋವರ್ ಕಾಸ್ಟ್ ಪೀಪಲ್ ಅಂಡ್ ದಿ ಅದರ್ ಪೀಪಲ್ ಸ್ಟಾರ್ಟೆಡ್ ಜಾಯ್ನಿಂಗ್ ದಿ ಬುದ್ಧಿಸ್ಟ್ ಅಂಡ್ ಜೈನ್ಸ್. ಓಕೆ, ಸೊ ಸೇಮ್ ಥಿಂಗ್ ಹಿಯರ್ ಆಲ್ಸೋ. ವಾಟ್ ವಿ ಆರ್ ಸೇಯಿಂಗ್, ವಿ ಆರ್ ಸೇಯಿಂಗ್ ಇನ್ ದ ರೀಸೆಂಟ್ ಟೈಮ್ಸ್ ಬಿಕಾಸ್ ದಿ ಆಪರೇಷನ್ಸ್ ಆಫ್ ದಿ ಲೋವರ್ ಕಾಸ್ಟ್ ಪೀಪಲ್, ಸೊ ದೇ ಆರ್ ಟ್ರೈಂಗ್ ಟು ಗೋ ಫಾರ್ ಅನದರ್ ರಿಲಿಜನ್. ಓಕೆ, ಇಟ್ ಮೈಟ್ ಬಿ ವಾಲಂಟರಿ, ಇಟ್ ಮೈಟ್ ಬಿ ಸಮಟೈಮ್ಸ್ ಫೋರ್ಸ್ಫುಲ್. ಸೊ ಇಫ್ ದೇರ್ ಈಸ್ ಎನಿ ಫೋರ್ಸ್ಫುಲ್ ಕನ್ವರ್ಷನ್, ದೆನ್ ವಿ ಶುಡ್ ಸ್ಟಾಪ್ ಇಟ್. ಇಫ್ ದೇರ್ ಈಸ್ ಎನಿ ವಾಲಂಟರಿ ಕನ್ವರ್ಷನ್, ದೆನ್ ವಿ ಶುಡ್ ಅಪ್ರಿಷಿಯೇಟ್ ಇಟ್ ಬಿಕಾಸ್ ಇಟ್ ಈಸ್ ಲೆಫ್ಟ್ ಟು ಇಂಡಿವಿಜುವಲ್, ಅವರವ್ರ ಆತ್ಮಸಾಕ್ಷಿಗೆ ಅನುಗುಣವಾಗಿ ಬಿಟ್ಟಿದೆ. ಸೊ ಹಾಗಾಗಿ ಅದಕ್ಕೆ ನಾವು ಫೋರ್ಸ್ಫುಲ್ ಕನ್ವರ್ಷನ್ಸ್ ಇದ್ರೆ ಮಾತ್ರ ವಾರಿ, ರೈಟ್? ಸೊ ದಿಸ್ ಡಸಂಟ್ ಮೀನ್ ದಟ್ ದಿ ಫ್ರೀಡಮ್ ಆಫ್ ರಿಲಿಜನ್ ಡಸಂಟ್ ಮೀನ್ ದಟ್ ಯು ಕ್ಯಾನ್ ಫೋರ್ಸ್ಫುಲಿ ಕನ್ವರ್ಟ್ ಎನಿ ಅದರ್ ಪರ್ಸನ್. ಯಾವುದೋ ಒಂದು ಪರ್ಸನ್ ಅನ್ನ ಫೋರ್ಸ್ಫುಲಿ ಕನ್ವರ್ಟ್ ಮಾಡಕ್ಕೆ ನಿಮ್ಗೆ ಹಕ್ಕು ಕೊಡೋದಿಲ್ಲ, ರೈಟ್? ಸೊ ದಿಸ್ ಇಸ್ ಆರ್ಟಿಕಲ್ 25 ವಿಚ್ ಗಿವ್ಸ್ ಫ್ರೀಡಮ್ ಆಫ್ ರಿಲಿಜನ್. ತಿಳಿತಾ, ರೈಟ್?
ಸೊ ಇವು ನಾಲ್ಕು ತಿಳಿದಲ್ವಾ ಕನ್ಸೈನ್ಸ್ ಪ್ರೊಫೆಸ್ ಪ್ರಾಕ್ಟೀಸ್ ಅಂಡ್ ಪ್ರೊಪಗೇಟ್ ಇದ್ರ ಮುಂದೆ ಪ್ರಾಕ್ಟೀಸ್ ಅಂದ್ರೆ ರಿಚುವಲ್ಸ್ ಅಂತ ಬರ್ಕೊಳ್ಳಿ ರಿಚುವಲ್ ಪ್ರಾಕ್ಟೀಸ್ ಕನ್ಸೈನ್ಸ್ ಅಂದ್ರೆ ಆತ್ಮಸಾಕ್ಷಿ ಪ್ರೊಫೆಸ್ ಅಂದ್ರೆ ಏನಂತಾರೆ ಎಕ್ಸ್ಪ್ರೆಸ್ ಆರ್ ಬಿಲೀಫ್ ಎಕ್ಸ್ಪ್ರೆಸ್ ಆರ್ ವಾಟ್ ಎವರ್ ಬಿಲೀಫ್ ಯು ಹ್ಯಾವ್ ಯು ಕ್ಯಾನ್ ಎಕ್ಸ್ಪ್ರೆಸ್ ಇಟ್ ಓಕೆ ಪ್ರೊಪೋಗೇಟ್ ಇಸ್ ಸ್ಪ್ರೆಡಿಂಗ್ ದಿ ಮೆಸೇಜ್ ಓಕೆ ಅಬೌಟ್ ದಿ ರಿಲಿಜನ್ ವಾಟ್ ಇಸ್ ಆರ್ಟಿಕಲ್ 26 26 ಏನ್ ಹೇಳುತ್ತೆ ಶಿವಕುಮಾರ್ ಓದಿದಿರೇನ್ರಿ ಆರ್ಟಿಕಲ್ 26 ಮ್ಯಾನೇಜ್ ರೈಟ್ ಟು ಮ್ಯಾನೇಜ್ ರಿಲಿಜಿಯಸ್ ಅಫೇರ್ಸ್ ಮ್ಯಾನೇಜ್ ರಿಲಿಜಿಯಸ್ ಅಫೇರ್ಸ್ ಓಕೆ ರೈಟ್ ಟು ಮ್ಯಾನೇಜ್ ರಿಲಿಜಿಯಸ್ ಅಫೇರ್ಸ್ ಆರ್ಟಿಕಲ್ 26 ಟಾಕ್ಸ್ ಅಬೌಟ್ ರೈಟ್ ಟು ಮ್ಯಾನೇಜ್ ರಿಲಿಜಿಯಸ್ ಅಫೇರ್ಸ್ ಸಿ ವಿ ಇನ್ ಆರ್ಟಿಕಲ್ 25 ವಿ ಗಾಟ್ ವಿ ಕ್ಯಾನ್ ಫಾಲೋ ಎನಿ ರಿಲಿಜನ್ ಓಕೆ ನಾವು ಎ ಗ್ರೂಪ್ ಆಫ್ ಪೀಪಲ್ ನಾವೇ ನಾವು ಇಷ್ಟು ಜನ ಇದ್ದೀವಿ ಸೊ ಇಷ್ಟು ನಾಲ್ಕೈದು ಜನ ಸೇರಿಬಿಟ್ಟು ಒಂದು ಗ್ರೂಪ್ ಮಾಡ್ಕೊಂಡು ಆ ಗ್ರೂಪ್ ಮಾಡ್ಕೊಂಡು ನಾವೆಲ್ಲ ಒಂದೇ ಧರ್ಮವನ್ನ ಕಲ್ಸಕ್ಕೆ ರೆಡಿ ಆದ್ವಿ ಸೊ ನಾವು ವಾಟ್ ವಿ ವಾಂಟ್ ಟು ಹ್ಯಾವ್ ಅ ಕಾಮನ್ ಪ್ಲೇಸ್ ಟು ನೋ ಟು ಗ್ಯಾದರ್ ಓಕೆ ವಿ ವಾಂಟ್ ಟು ಹ್ಯಾವ್ ಅ ಒನ್ ಪ್ಲೇಸ್ ವೇರ್ ವಿ ಕ್ಯಾನ್ ಆಲ್ ಗ್ಯಾದರ್ ಅಂಡ್ ವಿ ಕ್ಯಾನ್ ಡಿಸ್ಕಸ್ ಅಬೌಟ್ ಅವರ್ ರಿಲಿಜನ್ ಅಂಡ್ ವಿ ಕ್ಯಾನ್ ಆಲ್ಸೋ ಡಿಸ್ಕಸ್ ಅಬೌಟ್ ಹೌ ಅವರ್ ರಿಲಿಜನ್ ಕ್ಯಾನ್ ಬಿ ಸ್ಪ್ರೆಡ್ ಟು ದಿ ಮಾಸಸ್ ಸೊ ನಮ್ಗೊಂದು ಪ್ಲೇಸ್ ಬೇಕು ಸೊ ಆ ಪ್ಲೇಸ್ಗೆ ಅಥವಾ ಆ ಒಂದು ಒಂದು ಪ್ಲೇಸ್ ಬೇಕೋ ಅಥವಾ ಒಂದು ಟ್ರಸ್ಟ್ ಬೇಕೋ ಒಂದು ಗ್ರೂಪ್ ಅಂತ ಮಾಡ್ಕೋಬೇಕಲ್ವಾ ಆ ಗ್ರೂಪ್ ಮಾಡ್ಕೊಂಡ್ಬಿಟ್ಟು ಅದನ್ನ ನಾವು ಮ್ಯಾನೇಜ್ ಮಾಡಕ್ಕೆ ನಮ್ಗೆ ರೈಟ್ಸ್ ಕೊಡುತ್ತೆ ಯಾವುದು ಆರ್ಟಿಕಲ್ 26 ಆರ್ಟಿಕಲ್ 26 ಗಿವ್ಸ್ ಅಸ್ ಅ ರೈಟ್ ಟು ಮ್ಯಾನೇಜ್ ಅವರ್ ರಿಲಿಜಿಯಸ್ ಪ್ಲೇಸ್ ಲೈಕ್ ಮಠ್ಸ್ ಲೈಕ್ ಮಡ್ರಸಸ್ ಲೈಕ್ ಏನೋ ನಾವು ಚರ್ಚ್ ಸೊ ಇವಕ್ಕೆಲ್ಲ ಏನಿದೆ ಅವರ ಅಫೇರ್ಸ್ ರಿಲಿಜಿಯಸ್ ಅಫೇರ್ಸ್ ಏನಿರುತ್ತೆ ರಿಲಿಜಿಯಸ್ ಕಾರ್ಯಗಳೇನಿರುತ್ತೆ ಅವರವರು ಮ್ಯಾನೇಜ್ ಮಾಡ್ಕೋಬಹುದು ಅಂತ ಕೊಡ್ತಾರೆ ಓಕೆ ಸೊ ಇದರಲ್ಲಿ ಏನ್ ರೈಟ್ಸ್ ಕೊಡ್ತಾ ಇದೆ ಟು ಎಸ್ಟಾಬ್ಲಿಷ್ ಅಂಡ್ ಮೇಂಟೈನ್ ದಿ ಇನ್ಸ್ಟಿಟ್ಯೂಷನ್ ಫಾರ್ ರಿಲಿಜಿಯಸ್ ಅಂಡ್ ಚಾರಿಟೇಬಲ್ ಪರ್ಪಸ್ ಓಕೆ ರೈಟ್ ಟು ಎಸ್ಟಾಬ್ಲಿಷ್ ಅಂಡ್ ಮೇಂಟೈನ್ ಓಕೆ ರೈಟ್ ಟು ಎಸ್ಟಾಬ್ಲಿಷ್ ಅಂಡ್ ಮೇಂಟೈನ್ ಇನ್ಸ್ಟಿಟ್ಯೂಷನ್ ಫಾರ್ ರಿಲಿಜಿಯಸ್ ಅಂಡ್ ಚಾರಿಟೇಬಲ್ ಪರ್ಪಸ್ charitable trust right to establish and maintain religious institution for religious and charitable purpose and right to manage and administer such institutions manage and administer such institutions okay right to manage and administer such institutions and own acquire right to own or acquire right to own or property then last one is right to administer such property in accordance with the law right to administer such property in accordance with law right to administer such property in accordance with the law okay right to manage the religious affairs okay what it is saying so one religion group maadkondo one charitable trust anna open maadabodu ಚಾರಿಟೇಬಲ್ ಅಥವಾ ಒಂದು ರಿಲಿಜಿಯಸ್ ಇನ್ಸ್ಟಿಟ್ಯೂಷನ್ ಅನ್ನು ಓಪನ್ ಮಾಡಬಹುದು ಆ ಇನ್ಸ್ಟಿಟ್ಯೂಷನ್ ಅನ್ನ ಮ್ಯಾನೇಜ್ ಮಾಡಬಹುದು ಓಕೆ ಹಂಗಂದ್ರೆ ಏನು ಮಠ ಆಗಲಿ ಮಡ್ರಸಸ್ ಆಗಲಿ ಕ್ರಿಶ್ಚಿಯಾನಿಟಿ ಚರ್ಚ್ ಆಗಲಿ ಅವ್ರು ಎಸ್ಟಾಬ್ಲಿಷ್ ಮಾಡಿಬಿಟ್ಟು ಆ ಇನ್ಸ್ಟಿಟ್ಯೂಷನ್ ಅನ್ನ ಅವ್ರ ತಕ್ಕಂತೆ ಅವರ ಇಚ್ಛಾ ಅನುಸಾರ ಅವ್ರದನ್ನ ನಡ್ಸ್ಕೊಂಡು ಹೋಗ್ಬೋದು ಓಕೆ ಅಂಡ್ ದೆನ್ ಅವರು ಆ ಜಾಗವನ್ನ ಖರೀದಿ ಮಾಡ್ಬೋದು ಓಕೆ ಜಾಗವನ್ನ ಖರೀದಿ ಮಾಡ್ಬೋದು ಫಾರ್ ಎಕ್ಸಾಂಪಲ್ ನೋಡಿದಿರಾ ಈಗ ಇಸ್ಕಾನ್ ಟೆಂಪಲ್ ಇಸ್ಕಾನ್ ಇಲ್ಲೂ ಇದೆ ಕನಕಪುರದಲ್ಲಿ ಇನ್ನೊಂದು ದೊಡ್ಡದಾಗ ಒಂದು ಜಾಗ ತಗೊಂಡಿದ್ದಾರೆ ಸೊ ದೇ ಹ್ಯಾವ್ ದಿ ರೈಟ್ ಟು ಅಕ್ವೈರ್ ಅವರ್ ಓನ್ ದಿ ಪ್ರಾಪರ್ಟಿ ಓಕೆ ದೇ ಹ್ಯಾವ್ ದಿ ರೈಟ್ ಟು ಅಡ್ಮಿನಿಸ್ಟರ್ ಸಚ್ ಪ್ರಾಪರ್ಟಿ ಇನ್ ಅಕಾರ್ಡಿಂಗ್ ವಿತ್ ದಿ ಲಾ ಲಾ ದೇಶದ ಕಾನೂನು ಏನಿರುತ್ತೆ ಆ ಕಾನೂನಿನ ಪ್ರಕಾರ ಆ ಲ್ಯಾಂಡ್ ಅನ್ನ ನೋಡ್ಕೊಂಡು ಹೋಗ್ಬೋದು ಓಕೆ
So that is what is talking about to manage religious affairs. Okay, what you understood? What is manage religious affairs? Sir, batai talwa, right? Here. Next, Article 27. Can I rub? Right to manage. 1027. Freedom from taxation for promotion of religion. Freedom from taxation for promotion of religion. The freedom from taxes. See, any other case again, antara. Change mandi lendra na. Freedom from taxation for promotion of any religion. Andre ene ekku artha so nodthira generally ondo perception enide ella politicians oyidbittu dudd ellidtare alli okay so anta place alli ittre ond enagutte adu tax ge idu agadilla tax ge apply agadu yake because the constitution is giving the right freedom from taxation for promotion of any religion. ಓಕೆ ರಿಲಿಜನ್ ಅನ್ನ ಪ್ರಮೋಷನ್ ಮಾಡ್ತಾ ಇದ್ದೀರಾ, ಧರ್ಮವನ್ನ ಪ್ರಚಾರ ಮಾಡ್ತಾ ಇದ್ದೀರಾ, ಧರ್ಮವನ್ನ ಇನ್ನೂ ಜಾಸ್ತಿ ಎನ್ಲಾರ್ಜ್ ಮಾಡ್ತಾ ಇದ್ದೀರಾ ಅಂದ್ರೆ ಅಂಥದ್ರಲ್ಲಿ ನಾವು ಟ್ಯಾಕ್ಸ್ ಅನ್ನ ನಿಮ್ಗೆ ಹಾಕೋದಿಲ್ಲ. ಓಕೆ ಅಂದ್ರೆ ಮಠಗಳು, ಮದ್ರಸಸ್ಗಳು. ಓಕೆ ಸೊ ದೀಸ್ ಯಾವ ರಿಲಿಜಿಯಸ್ ಇನ್ಸ್ಟಿಟ್ಯೂಷನ್ಸ್ ಅಂತ ಎಸ್ಟಾಬ್ಲಿಷ್ ಆಗಿರ್ತವೆ, ಕ್ರಿಶ್ಚಿಯಾನಿಟಿ ಚರ್ಚ್ಗಳು, ಇವಕ್ಕೆಲ್ಲ ಟ್ಯಾಕ್ಸ್ ಇರೋದು. ಓಕೆ ದೇರ್ ಇಸ್ ನೋ ಟ್ಯಾಕ್ಸ್. ವಾಟ್ ಎವರ್ ದೇ ಯುನೋ ದೇ ಅರ್ನ್ ಆರ್ ವಾಟ್ ಎವರ್ ದೇ ಗೆಟ್ ಫಂಡ್, ಯಾವ ಕೈಂಡ್ ಆಫ್ ಫಂಡ್ ಬಂದ್ರು ಅದಕ್ಕೆ ಟ್ಯಾಕ್ಸ್ ಇರೋದು. ಓಕೆ ಸೊ ಅದಕ್ಕೆ ನಾವು ಹೇಳ್ತೀವಿ ಫ್ರೀಡಮ್ ಫ್ರಮ್ ಟ್ಯಾಕ್ಸೇಷನ್ ಫಾರ್ ಪ್ರಮೋಷನ್ ಆಫ್ ರಿಲಿಜನ್. ಒಂದು ಧರ್ಮವನ್ನು ಪ್ರಚಾರ ಮಾಡೋದು, ಅದು ಒಂದು ಧರ್ಮವನ್ನು ಬೆಳೆಸುವುದಕ್ಕೋಸ್ಕರ ಟ್ಯಾಕ್ಸ್ ಅಪ್ಲೈ ಆಗೋದಿಲ್ಲ ಈ ದೇಶದ ಒಂದು ಟ್ಯಾಕ್ಸ್ ಅನ್ನು. ಬಟ್ ಇದರಲ್ಲಿ ಈ ತರ ಇಲ್ಲ. ಇನ್ನೊಂದು ಪರ್ಸ್ಪೆಕ್ಟಿವ್ ಏನಿದೆ ಅಂದ್ರೆ, ಯುನೋ ಇಟ್ ಡಸಂಟ್ ಮೀನ್ ದಟ್ ಯು ಶುಡ್ ನಾಟ್ ಕಂಪೆಲ್ ಎ ಪರ್ಸನ್ ಟು ಪೇ ದ ಟ್ಯಾಕ್ಸ್ ಫಾರ್ ಪ್ರಮೋಷನ್ ಆಫ್ ಎನಿ ಪರ್ಟಿಕ್ಯುಲರ್ ರಿಲಿಜನ್. ಅಂದ್ರೇನು, ನೋ ನಾನೇನಂತ ಇದ್ದೀನಿ, ಯು ಶುಡ್ ನಾಟ್ ಕಂಪೆಲ್ ಎ ಪರ್ಸನ್ ಟು ಪೇ ಎ ಟ್ಯಾಕ್ಸ್ ಫಾರ್ ಪ್ರಮೋಷನ್ ಆಫ್ ಎನಿ ಪರ್ಟಿಕ್ಯುಲರ್ ರಿಲಿಜನ್. ಅಂದ್ರೆ ಒಂದೇ ಧರ್ಮವನ್ನ ಪ್ರಚಾರ ಮಾಡೋಕ್ಕೋಸ್ಕರ ನಮಗೆ ಟ್ಯಾಕ್ಸ್ ಕಟ್ಟಿ ಅಂತ ಹೇಳಕ್ ಆಗುತ್ತೆ. ಓಕೆ ಬಟ್ ಹೌಎವರ್ ದಿ ಸ್ಟೇಟ್ ಈಸ್ ಅಲೌಡ್ ಟು ಪ್ರಮೋಟ್ ಆಲ್ ದ ರಿಲಿಜನ್ಸ್ ಈಕ್ವಲಿ. ಸೆಕ್ಯುಲರಿಸಮ್ ಅಲ್ಲಿ ಕಾನ್ಸೆಪ್ಟ್ ಅಲ್ಲಿ ನೋಡಿದ್ವಿ ಏನಂತ, ಸೆಕ್ಯುಲರ್ ಅಂದ್ರೆ ಏನು, ಸ್ಟೇಟ್ ಡಸ್ ನಾಟ್ ಹ್ಯಾವ್ ರಿಲಿಜನ್ ಅಂಡ್ ಸ್ಟೇಟ್ ಹ್ಯಾಸ್ ಟು ಪ್ರಮೋಟ್ all the religions. Okay, but state cannot promote any single religion. So if they are promoting single religion, then that is wrong. You cannot use the money of the public. Public money andre eno, taxed money. Tax money government hatra bandirutte, aa duddana you use madak agutte, right? You cannot use, only you can use when you are promoting all the religions. Ella religions ku budget alli en martare, ella religious institutions ku dudd kodtare. Okay, ಸೊ ಎಲ್ಲಾ ರಿಲಿಜಿಯಸ್ ಇನ್ಸ್ಟಿಟ್ಯೂಷನ್ಗು ದುಡ್ಡು ಕೊಡ್ತಾರೆ. ಬಟ್ ಆದ್ರೆ ನಮ್ಮ ನ್ಯೂಸ್ ಅಲ್ಲಿ ಏನ್ ತೋರಿಸೋದು ಏನ್ ತೋರಿಸ್ತಾರೆ, ಓನ್ಲಿ ಈ ಗೌರ್ಮೆಂಟ್ ಬಂತು ಇದಕ್ಕೆ ದುಡ್ಡು ಕೊಡ್ತು ಅಂತ ತೋರಿಸ್ತಾರೆ. ಓಕೆ ಬಟ್ ಆದ್ರೆ ಆತರ ಮಾಡೋಕೆ ಇಲ್ಲ, ಎಲ್ಲಾ ಇನ್ಸ್ಟಿಟ್ಯೂಷನ್ಗೂ ಮಿನಿಮಮ್ ಅಮೌಂಟ್ ಆಫ್ ಮನಿಯನ್ನ ಕೊಟ್ಟೆ ಕೊಟ್ಟಿರ್ತಾರೆ. ಸೊ ನಮ್ಮ ನ್ಯೂಸ್ ಅಲ್ಲಿ ಏನ್ ಕಾಣುತ್ತೆ, ಓನ್ಲಿ ಸರ್ಟನ್ ದೊಡ್ಡದು ಹೈಲೈಟ್ ಆಗಿರೋದು ಮಾತ್ರ ಕಾಣುತ್ತೆ, ಯಾರಿಗೆ ಜಾಸ್ತಿ ಹೋಗಿದೆ ಅದೊಂದು ಮಾತ್ರ ಕಾಣುತ್ತೆ. ಓಕೆ ಸೊ ವಾಟ್ ಇಟ್ ಇಸ್ ಸೇಯಿಂಗ್ ಆರ್ಟಿಕಲ್ 27 ಏನ್ ಹೇಳ್ತಾ ಇದೆ, ಫ್ರೀಡಮ್ ಫ್ರಮ್ ಟ್ಯಾಕ್ಸೇಷನ್. ಯಾರು, state cannot collect, but however state can collect the fees from these institutions, like ika you know ISKCON temple ide. So ee temple alli maintain madakke security kodakke adar cleanliness maintain sutamutta clean maintain martare road, so adukkoskara fee anta collect madbodu. For example police deploy martare alli, and security police goes to deploy, aa police charges enide avaru collect madu, adu fee agutte, adu tax agutte. Tax andre eno, nimma earnings mele ಚಾರ್ಜ್ ಮಾಡೋದಕ್ಕೆ ನಾವು ಟ್ಯಾಕ್ಸ್ ಅಂತೀವಿ. ಬಟ್ ಇದು ಫೀ ಕಲೆಕ್ಟ್ ಮಾಡ್ತಾ ಇದೆ. ಓಕೆ ಫೀ ಇಟ್ ಕ್ಯಾನ್ ಕಲೆಕ್ಟ್ ದ ಫೀಸ್, ಬಟ್ ಹೌಎವರ್ ಇಟ್ ಕ್ಯಾನ್ ನಾಟ್ ಕಲೆಕ್ಟ್ ದಿ ಟ್ಯಾಕ್ಸಸ್. ಓಕೆ 27. ವಾಟ್ ಇಸ್ ನೆಕ್ಸ್ಟ್ ಆರ್ಟಿಕಲ್? 28.
freedom from attending the religious instructions. Freedom from attending religious instructions. What does it mean? It says that so a person or an individual is free to attend the religious instructions. Okay, he is free to attend the religious instructions. If he wants, he can attend the religious instructions. Religious instructions andre enu? Idu ella agutte. Generally, sarkari shalegalalli particularly. Sarkari shalegalidre. ಅಲ್ಲಿ ಧರ್ಮದ ಏನೋ ಪ್ರಚಾರವನ್ನ ಮಾಡುವಾಗಿಲ್ಲ. ನಾವೀಗ ಹೋಗ್ತೀವಿ ಜನರಲಿ ಕಾನ್ವೆಂಟ್ ಸ್ಕೂಲ್ಗೆ ಹೋದಾಗ ಅಲ್ಲಿ ಏನ್ ಮಾಡ್ತಾರೆ ನಮ್ಗೆ ಫಸ್ಟ್ ಒಳಗಡೆ ಹೋದಾಗ ಒಂದು ಪ್ರೇಯರ್ ಹೇಳ್ತಾರೆ. ಆ ಪ್ರೇಯರ್ ಯಾರ್ದಿರುತ್ತೆ? ಕ್ರಿಶ್ಚಿಯಾನಿಟಿ ಪ್ರೇಯರ್ ಇರುತ್ತೆ. ಓಕೆ, ಈ ಕಾನ್ವೆಂಟ್ ಸ್ಕೂಲು ಕ್ರಿಶ್ಚಿಯನ್ಸ್. ಸೊ ಈಗ ಇನ್ ಕೆಲವು ಸ್ಕೂಲಿಗೆ ಹೋಗ್ತೀವಿ, ಇನ್ನು ಹಿಂದೂ ಧರ್ಮದ ಸ್ಕೂಲಿಗೆ, ಅವೆಲ್ಲ ಹೋದಾಗ ಏನ್ ಮಾಡ್ತಾರೆ, ಅವರು ಒಂದ್ ಸಂಸ್ಕೃತ ಶ್ಲೋಕವನ್ನ ಹೇಳ್ತಾರೆ. ಈ ಬ್ರಾಹ್ಮಿಣ್ ಸ್ಕೂಲಿಗೆ ಹೋಗಿರ್ತೀವಿ, ಸೊ ಅವರು ಒಂದ್ ಸಂಸ್ಕೃತ ಶ್ಲೋಕವನ್ನ ಹೇಳ್ತಾರೆ. ಸೊ ಈ ತರ ಏನಾದ್ರೂ ಧರ್ಮದ ಬಗ್ಗೆ ಒಂದು ಶಾಲೆ ಅಥವಾ ಒಂದು ಇನ್ಸ್ಟಿಟ್ಯೂಷನ್, ಯಾವುದೇ ತರದ ಇನ್ಸ್ಟಿಟ್ಯೂಷನ್ಸ್, ಅವ್ರೇನಾದ್ರೂ ಧರ್ಮದ ಪ್ರಚಾರವನ್ನ ಮಾಡ್ತಾ ಇದ್ದಾರೆ ಅಂದ್ರೆ ಅದಕ್ಕೆ ನೀವು ಬೇಕಂದ್ರೆ ಅಟೆಂಡ್ ಆಗ್ಬೋದು, ನೀವು ಬೇಡ ಅಂದ್ರೆ ಬಿಡ್ಬೋದು. ಯಾರು ನೀವು ಅಂದ್ರೆ ಯಾರು? ನಾವು ಹೋಗೋರು. ಯಾರು ಅವ್ರ ಸ್ಕೂಲಿಗೆ ಹೋಗ್ತಾ ಇರ್ತೀವೋ, ಯಾವ್ದೊಂದು ಇನ್ಸ್ಟಿಟ್ಯೂಷನ್, ನಾನು ಇದೇ ಇನ್ಸ್ಟಿಟ್ಯೂಷನ್ ಇದೆ ಅನ್ಕೊಳ್ಳಿ, ನಂದೇ ಈಗ ನಾನು ಫಸ್ಟ್ ಬಂದ ತಕ್ಷಣ ನಾನು ಏನ್ ಹೇಳ್ತಾ ಇದ್ದೀನಿ, ಎಲ್ಲರೂ ಒಂದು ಶ್ಲೋಕವನ್ನ ಹೇಳೋಣ. ಸೋ ನೀವು ಬೇಕಾದ್ರೆ ಅಟೆಂಡ್ ಆಗ್ಬೋದು, ಬೇಡಾದ್ರೆ ಬಿಡ್ಬೋದು. ಓಕೆ, ಬಟ್ ಇದು ಎಲ್ಲಿ ರೆಸ್ಟ್ರಿಕ್ಟೆಡ್ ಇದೆ? ಗೌರ್ಮೆಂಟ್ ಇನ್ಸ್ಟಿಟ್ಯೂಷನ್ಸ್ ಅಂತ ಬಂದ್ರೆ, ವೇರ್ ದಿ ಗೌರ್ಮೆಂಟ್ ಸ್ಕೂಲ್ಸ್ ಆರ್ ದೇರ್ ಆರ್ ಗೌರ್ಮೆಂಟ್ ಇನ್ಸ್ಟಿಟ್ಯೂಷನ್ಸ್ ಆರ್ ದೇರ್, ದೇರ್ ದೇ ಕೆನ್ ನಾಟ್ ಪ್ರಮೋಟ್ ದಿ ರಿಲಿಜನ್. ಧರ್ಮವನ್ನ ಪ್ರಚಾರ ಅಥವಾ ಪ್ರೋತ್ಸಾಹಿಸುವಾಗಿಲ್ವೇ ಇಲ್ಲ. ಓಕೆ, ಸೊ ಯಾವುದೇ ಧರ್ಮವನ್ನು ಅವರು ಅಲ್ಲಿ ಪ್ರೋತ್ಸಾಹಿಸುವಾಗಿಲ್ಲ. ಸೊ ಅದಕ್ಕೆ ಏನ್ ಮಾಡ್ತಾರೆ, ಎಲ್ಲ ಧರ್ಮದ ಫೋಟೋ ಹಾಕಿರ್ತಾರೆ. ಓಕೆ, ಹಾಕಿದ್ರೆ ಎಲ್ಲ ಆಫೀಸ್ ಅಲ್ಲಿ ನೋಡಿ, ನೀವು ಎಲ್ಲ ಧರ್ಮದ ಒಂದೊಂದು ಫೋಟೋ ಇದೆ ಇರುತ್ತೆ. ಓಕೆ, ದೋ ಸಣ್ಣದಿರುತ್ತೆ, ಕೆಲವು ದೊಡ್ಡದಿರುತ್ತೆ, ದ ಡಿಫ್ರೆನ್ಸ್. ಓಕೆ, ಬಟ್ ಎಲ್ಲ ಧರ್ಮದ ಫೋಟೋಸ್ ಇದೆ ಹಾಕಿದ್ರೆ, ಇಲ್ದಿದ್ರೆ ಯಾವ್ದು ಫೋಟೋಸ್ ಹಾಕ, ಇಲ್ಲಾಂದ್ರೆ ಗ್ರೇಟ್ ಫ್ರೀಡಮ್ ಫೈಟರ್ಸ್ ಫೋಟೋಸ್ ಹಾಕಿರ್ತಾರೆ ಅಷ್ಟೇ. ಬಟ್ ಧರ್ಮದ ಯಾವುದೇ ಏನೋ ಕಾನೂನು ಸರ್ಕಾರಿ ಶಾಲೆಗಳಲ್ಲಾಗ್ಲಿ ಸರ್ಕಾರಿ ಇನ್ಸ್ಟಿಟ್ಯೂಷನ್ಸ್ ಗಳಲ್ಲಾಗ್ಲಿ ಧರ್ಮದ ಬಗ್ಗೆ ಪ್ರೋತ್ಸಾಹಿಸುವಾಗಿಲ್ಲ, ಧರ್ಮದ ಬಗ್ಗೆ ಪ್ರಚಾರ ಮಾಡುವಾಗಿಲ್ಲ. ಓಕೆ, ವೇರ್ ದಿ ವೆನ್ ದ ಏನೋ ದಿ ಇನ್ಸ್ಟಿಟ್ಯೂಷನ್ ಈಸ್ only owned by state, completely owned by state. Okay, when the institution is completely owned by state, there is no possibility of religious instructions. ಬರ್ತೇನೆ, ನಿಮ್ಗೆ ಗೊತ್ತಾಗುತ್ತೆ. ನಾಲ್ಕು ಪಾಯಿಂಟ್ ಹೇಳ್ಬಿಟ್ರೆ ನಿಮ್ಗೆ ನಿಮ್ ಕ್ವಶನ್ ಆನ್ಸರ್ ಸಿಗುತ್ತೆ. ಓಕೆ, ದೆನ್ second point is administered by the state but established by the trust. Administered by state but established by trust. Okay, administered by state but established by trust. Recognized by state and aided by state. Institutions aided by state and institutions recognized by state. ಓಕೆ, ವಾಟ್ ಐಮ್ ಸೇಯಿಂಗ್, ಎಲ್ಲಿ ರಿಲಿಜಿಯಸ್ ಇನ್ಸ್ಟ್ರಕ್ಷನ್ಸ್ ಅಟೆಂಡ್ ಆಗಕ್ಕೆ ನಿಮ್ಗೆ ಫ್ರೀಡಮ್ ಇದೆ, ಎಲ್ಲಿದೆ ಅಂದ್ರೆ ಎಲ್ಲಿ ಸರ್ಕಾರ ಶಾಲೆಗಳು ಅಥವಾ ಸರ್ಕಾರದ ಸಂಸ್ಥೆಗಳು ಅಲ್ಲಿ ನೀವು ಅಲ್ಲಿ ರಿಲಿಜಿಯಸ್ ಇನ್ಸ್ಟ್ರಕ್ಷನ್ಸ್ ಕೊಡೋ ಹಾಗೆ ಇಲ್ಲ. ಸೆಕೆಂಡ್ ಥಿಂಗ್, ಕೆಲವು ಇನ್ಸ್ಟಿಟ್ಯೂಷನ್ಸ್ ಪ್ರೈವೇಟ್ ಅವರು ಎಸ್ಟಾಬ್ಲಿಷ್ ಮಾಡಿರ್ತಾರೆ. ಓಕೆ, ಪ್ರೈವೇಟ್ ಅವರು ಎಸ್ಟಾಬ್ಲಿಷ್ ಮಾಡಿರ್ತಾರೆ, ಆಫ್ಟರ್ ಸರ್ಟನ್ ಪೀರಿಯಡ್ ಏನಾಗುತ್ತೆ, ಗೌರ್ಮೆಂಟ್ ಟೇಕ್ ಓವರ್ ಮಾಡುತ್ತೆ. ಓಕೆ, ಆಫ್ಟರ್ ಸರ್ಟನ್ ಪೀರಿಯಡ್ ಗೌರ್ಮೆಂಟ್ ಟೇಕ್ ಓವರ್ ಮಾಡುತ್ತೆ.
ಸೊ ಅಂತ ಸಂಸ್ಥೆಗಳಲ್ಲಿ ಎಸ್ ಇನ್ಸ್ಟ್ರಕ್ಷನ್ಸ್ ನಡೀಬಹುದು. ಯಾಕೆ? ಬಿಕಾಸ್ ಅವ್ರು ಫಸ್ಟ್ ಗೆ ಎಸ್ಟಾಬ್ಲಿಷ್ ಮಾಡಿದವ್ರು ಯಾರು ಇರ್ತಾರೆ? ಒಂದು ಗುರುಕುಲ ಅಂತ ಅನ್ಕೊಳ್ತಾರೆ. ಈಗ ಗುರುಕುಲಗಳಲ್ಲಿ ಏನ್ ಮಾಡಿರ್ತಾರೆ, ಫಸ್ಟ್ ನಿಂದಾನು ಒಂದು ಪ್ರಿನ್ಸಿಪಲ್ ಹಾಕೊಂಡ್ ಬಂದಿರ್ತಾರೆ. ಫಸ್ಟ್ ಎದ್ದ ತಕ್ಷಣ, ಬೆಳಗ್ಗೆ ಎದ್ದ ತಕ್ಷಣ ಶ್ಲೋಕ, ಆಮೇಲೆ ಸ್ನಾನ, ಪೂಜೆ, ಪುನಸ್ಕಾರ, ದೆನ್ ಸ್ಕೂಲು, ಏನೇನ್ ಮಾಡ್ಬೇಕು. ಸೊ ಅಂತ ಇನ್ಸ್ಟಿಟ್ಯೂಷನ್ಸ್ ಸ್ಟೇಟ್ ಏನಾದ್ರೂ ಅಕ್ವೈರ್ ಮಾಡ್ಕೊಂಡಾಗ, ಅದು ಅಥವಾ ಅಡ್ಮಿನಿಸ್ಟರ್ ಮಾಡ್ತಾ ಇದ್ದಾಗ, ಲುಕ್ ಆಫ್ಟರ್ ಮಾಡ್ತಾ ಇರ್ಬೇಕಾದ್ರೆ, ಅಂತ ಇನ್ಸ್ಟಿಟ್ಯೂಷನ್ಸ್ ಗಳಲ್ಲಿ ಎಸ್ ಇನ್ಸ್ಟ್ರಕ್ಷನ್ಸ್ ಕೊಡಬಹುದು. ಓಕೆ, ಇನ್ಸ್ಟ್ರಕ್ಷನ್ಸ್ ಕೊಡಬಹುದು. ಇಲ್ಲಿ ಏಡೆಡ್ ಬೈ ಸ್ಟೇಟ್ ಅಂದ್ರೆ ಕೆಲವು ಸರ್ಕಾರದ ಅನುದಾನ ಸಂಸ್ಥೆಗಳು. ಓಕೆ, ಅನುದಾನ ಸಂಸ್ಥೆಗಳು ಅಂದ್ರೆ ಸರ್ಕಾರ ಏಡ್ ಅಂದ್ರೆ ದುಡ್ಡು ಕೊಡ್ತಾ ಇರುತ್ತೆ, ಸ್ಯಾಲರೀಸ್ ಎಲ್ಲ ಕೊಡ್ತಾ ಇರುತ್ತೆ, ಅಡ್ಮಿನಿಸ್ಟ್ರೇಷನ್ಗೆಲ್ಲಾನು ಕೊಡ್ತಾ ಇರುತ್ತೆ. ಸೊ ಅಂತ ಸಂಸ್ಥೆಗಳಲ್ಲಿ ಅವರು ತಮ್ಮದೇ ಆದ ರಿಲಿಜನ್ ಅನ್ನ ಪ್ರಾಕ್ಟೀಸ್ ಮಾಡ್ಬೋದು. ಬಟ್ ಹವೆವರ್ ನಿಮ್ಗೆ ಅಟೆಂಡ್ ಮಾಡೋಕೆ ಬಿಡೋಕೆ ನಿಮ್ಗಲ್ಲಿ ಫ್ರೀಡಮ್ ಇದೆ. ಸೊ ಇಲ್ಲಿ ರಿಕಗ್ನೈಸ್ಡ್ ಬೈ ಸ್ಟೇಟ್ಸ್, ಇವೆಲ್ಲ ಯೂನಿವರ್ಸಿಟೀಸ್ ಕೆಲವು ಸ್ಕೂಲ್ಸ್ ಎಲ್ಲ ಇರುತ್ತಲ್ಲ, ಈ ರಿಕಗ್ನೈಸ್ಡ್ ಬೈ ಗವರ್ಮೆಂಟ್ ಯು ಜಿ ಸಿ, ರಿಕಗ್ನೈಸ್ಡ್ ಬೈ ಕರ್ನಾಟಕ ಯೂನಿವರ್ಸಿಟಿ, ರಿಕಗ್ನೈಸ್ಡ್ ಬೈ ಪಂಜಾಬ್ ಯೂನಿವರ್ಸಿಟಿ ಅಂತ ಹಾಕೊಂಡಿರ್ತಾರೆ. ಸೊ ಅಂತ ಇನ್ಸ್ಟಿಟ್ಯೂಷನ್ಸ್ ಗಳಲ್ಲಿ ಎಸ್ ರಿಲಿಜಿಯಸ್ ಇನ್ಸ್ಟ್ರಕ್ಷನ್ಸ್ ಆರ್ ಅಲೌಡ್. ಬಟ್ ವೇರ್ ಇಟ್ ಇಸ್ ನಾಟ್ ಅಲೌಡ್, ಓನ್ಲಿ ಇನ್ ಸರ್ಕಾರ ಸಂಸ್ಥೆಗಳು. ಓಕೆ, ಸರ್ಕಾರಿ ಸಂಸ್ಥೆಗಳು. ನೋ, ದೇರ್ ಇಸ್ ನೋ ಪಾಸಿಬಿಲಿಟಿ ಆಫ್ ನೋ ರಿಲಿಜಿಯಸ್ ಇನ್ಸ್ಟ್ರಕ್ಷನ್ಸ್ ಇನ್ ಸರ್ಕಾರಿ ಸಂಸ್ಥೆ. ಠೀಕ್, ರೈಟ್, ಕ್ಲಿಯರ್? ನಿಮ್ ಪಾಯಿಂಟ್ ಕ್ಲಿಯರ್ ಐತ್ರಿ ಶಿವಕುಮಾರ್? ಎಸ್ ಅಂದ್ರೆ ಎಸ್, ಇಟ್ ಈಸ್ ಅಲೌಡ್, ರಿಲಿಜಿಯಸ್ ಇನ್ಸ್ಟ್ರಕ್ಷನ್ ಈಸ್ ಅಲೌಡ್. ಫಸ್ಟ್ ಅಲ್ಲಿ ಮಾತ್ರ ಇಲ್ಲ, ಇದ್ರಲ್ಲಿ ಯಾಕೆ ಅಂತ ಹೇಳಿದ್ನಲ್ಲ, ಫಸ್ಟ್ ಗೆ ಯಾರು ಎಸ್ಟಾಬ್ಲಿಷ್ ಮಾಡಿರ್ತೀನಿ, ಫಸ್ಟ್ ಗೆ ನಾನು ಎಸ್ಟಾಬ್ಲಿಷ್ ಮಾಡಿರ್ತೀನಿ, ನಾನು ಚೆನ್ನಾಗಿ ಬೆಳೆಸ್ಬಿಟ್ಟಿರ್ತೀನಿ ಒಂದು ಗುರುಕುಲ ಸಿಸ್ಟಮ್ ಅಂತ. ಓಕೆ, ಆಮೇಲೆ ಗೌರ್ಮೆಂಟ್ ನನ್ ಚೆನ್ನಾಗಿರೋದು ನೋಡಿ ಗೌರ್ಮೆಂಟ್ ಅಕ್ವೈರ್ ಮಾಡುತ್ತೆ, ಅಥವಾ ನಾನು ಏನೋ ಅಕಾಲ ಮಾಡಾಗುತ್ತೆ. ಸೊ ನನಗೆ ಸಬ್ಸಿಕ್ವೆಂಟ್ ಯಾರು ಇರೋದಿಲ್ಲ, ಅಥವಾ ನಾನು ಹೋಗ್ಬೇಕಾದ್ರೆ ಗೌರ್ಮೆಂಟ್ ಅಂತೀನಿ ನಾನು ಇಷ್ಟು ಚೆನ್ನಾಗಿ ಬೆಳೆಸಿದೀನಿ ನೀವು ತಗೊಳ್ಳಿ ಅಂತ. ಸೊ ಗೌರ್ಮೆಂಟ್ ತಗೊಂಡ್ಬಿಡುತ್ತೆ. ಸೊ ಅಂತ ಸಮಯದಲ್ಲಿ ಅಡ್ಮಿನಿಸ್ಟ್ರೇಡ್ ಬೈ ಸ್ಟೇಟ್, ಸ್ಟೇಟ್ ಲುಕ್ ಆಫ್ಟರ್ ಮಾಡ್ತಾ ಇರುತ್ತೆ. ಸೊ ಅಂತ ಸಂಸ್ಥೆಗಳನ್ನ ಎಸ್ ರಿಲಿಜಿಯಸ್ ಇನ್ಸ್ಟ್ರಕ್ಷನ್ಸ್ ಕೊಡಬಹುದು. ಓಕೆ, ಅಲ್ಲೂ ಕೊಡಬಹುದು. ಬಿಕಾಸ್ ಯಾಕೆ ಹೇಳಿ, ಏಡೆಡ್ ಅಂದ್ರೆ ಏನು, ಜಸ್ಟ್ ನಾನು ನಿಮ್ ಕಡೆಯಿಂದ ದುಡ್ಡು ತಗೋತಾ ಇದ್ದೀನಿ, ಬಟ್ ಅದ್ರ ಎಸ್ಟಾಬ್ಲಿಷ್ ಮಾಡಿರೋದು ಒಂದ್ ಸಪರೇಟ್ ಪ್ರಿನ್ಸಿಪಲ್ ಅಲ್ಲೇ ಎಸ್ಟಾಬ್ಲಿಷ್ ಮಾಡಿದ್ರು. ಓಕೆ, ಸೊ ಈಗ ನೋಡ್ತೀರಾ ಕೆಲವು ಏನೋ ಏನಂತಾರೆ ಸಂಸ್ಥೆಗಳು ಸರ್ಕಾರದ ಅನುದಾನಗಳನ್ನು ಪಡಿತಾ ಇರುತ್ತೆ. ಓಕೆ, ಬಟ್ ಆದ್ರೆ ಏನಂತಾರೆ ಅವರು ತಮ್ಮದೇ ಆದ ಒಂದು ಸಿಸ್ಟಮ್ ಇರುತ್ತೆ. ಓಕೆ, ಹಿಂದೂಯಿಸಮ್, ಹಿಂದೂ ಅಂತ ತಗೊಂಡ್ರೆ ನೀವು ಹಿಂದೂ ಪ್ರಿನ್ಸಿಪಲ್ಸ್ ಮೇಲೆ ಸ್ಕೂಲ್ ನಡೀತಾ ಇರುತ್ತೆ. ಫಸ್ಟ್ ಗೆ ಎದ್ದ ತಕ್ಷಣ ಏನೋ ಪ್ರೇಯರು ಅದು ಇದು ಶ್ಲೋಕ ಎಲ್ಲ ಹೇಳಿಸ್ಬಿಟ್ಟು ಆಮೇಲೆ ಒಳಗಡೆ ಕರ್ಕೊಂಡು ಹೋಗ್ತಾರೆ. ಸೊ ಅದು ಮೊದಲಿಂದಾನು ಬಂದಿರುತ್ತೆ. ಸೊ ಆಮೇಲೆ ಅವ್ರು ಗೌರ್ಮೆಂಟ್ ಇಂದ ಏಡೆಡ್ ಆಗುತ್ತೆ ಅಂದ್ರೆ ರಿಕಗ್ನೈಸ್, ಗೌರ್ಮೆಂಟ್ ಇಂದ ಏಡ್ ಕೊಡಕ್ ಶುರು ಮಾಡ್ತಾರೆ. ಅಂದ್ರೆ ಗೌರ್ಮೆಂಟ್ ಇಂದ ಏಡ್ ಕೊಡ್ಬೇಕಾದ್ರೆ ಸರ್ಟನ್ ರೂಲ್ಸ್ ಇದೆ, ಇಷ್ಟು ವರ್ಷ ನೀವು ಸ್ಕೂಲ್ ಮಾಡಿರ್ಬೇಕು, ಇಷ್ಟು ವರ್ಷ ನೀವು ಔಟ್ಪುಟ್ ಆಗಿರ್ಬೇಕು, ಇಷ್ಟು ಹುಡುಗರು ಔಟ್ಪುಟ್ ಬಂದಿರಬೇಕು ಅಂತ ಎಲ್ಲ ರೂಲ್ಸ್ ಇದೆ. ಆ ರೂಲ್ಸ್ ಅನ್ನು ಕ್ವಾಲಿಫೈ ಆದ್ಮೇಲೆ ಏಡ್ ಕೊಡ್ತಾರೆ. ಏಡ್ ಅಂದ್ರೆ ಏನು, ದುಡ್ಡು ಸಹಾಯಧನ ಅಷ್ಟೇ. ಸೊ ಅಂತದ್ರಲ್ಲೂ ಪಾಸಿಬಲ್, ದೇ ಕ್ಯಾನ್ ಗಿವ್. ನೆಕ್ಸ್ಟ್ ಆರ್ಟಿಕಲ್. ಸೊ ದಿಸ್ ಇಸ್, ದಿಸ್ ಕಂಪ್ಲೀಟ್ಸ್ ಫಿಫ್ತ್ ಟೈಪ್ ಆಫ್ ಆರ್ಟಿಕಲ್, ನಾಟ್ ಫಿಫ್ತ್, ಫೋರ್ತ್ ಒನ್. ಓಕೆ, ರೈಟ್ ಟು ಫ್ರೀಡಮ್. ಓಕೆ, ನೆಕ್ಸ್ಟ್ ಆರ್ಟಿಕಲ್ ಥರ್ಡ್, ನೋ ಫಿಫ್ತ್ ಟೈಪ್ ಆಫ್ ರೈಟ್ಸ್ ಆರ್, ವಾಟ್ ಆರ್ ದೋಸ್? ಆರ್ಟಿಕಲ್ 29, ಕಲ್ಚರಲ್ ಅಂಡ್ ಎಜುಕೇಶನಲ್ ರೈಟ್ಸ್. ಸೊ ಹುಷಾರಾಗಿರ್ರಿ ಎಲ್ಲ, ಈಗ ವೈರಸ್ ಮತ್ತೆ ಇನ್ನೊಂದ್ಸರಿ ಫಾಸ್ಟ್ ಸ್ಪ್ರೆಡಿಂಗ್ ಗಿಡಿಂಗ್ ಆಗ್ತಿರ್ಬೋದು. ಎಲ್ಲರೂ ಎಲ್ಲೇ ಹೋಗ್ರಿ, ಎಲ್ಲೇ ಬರ್ರಿ, ಮಾಸ್ಕ್ ಹಾಕೊಡ್ರಿ, ಸೇಫ್ಟಿ ಇರ್ರಿ. ಓಕೆ, ಎವ್ರಿ ಬನ್ ಪ್ಲೀಸ್ ಟೇಕ್ ಕೇರ್ ಆಫ್ ಯುವರ್ ಹೆಲ್ತ್. ಥರ್ಡ್ ವೇವ್ ಭಾಳ ಲೇಟ್ ಏನ್ ಆಗಲ್ಲ, ಬಂದ್ರೆ ಭಾಳ ಬೇಗ ಬರುತ್ತೆ, ಬರ್ಲಿಲ್ಲ ಅಂದ್ರೆ ಕಂಟ್ರೋಲ್ ಅಲ್ಲಿ ಇಟ್ಕೋಬಹುದು ಅಷ್ಟೇ. ಅಂದ್ರೆ ವಿತ್ ಇನ್ ಎ ಮಂತ್ ಆರ್ ಟೂ ಮಂತ್ಸ್ ಥರ್ಡ್ ವೇವ್. ಹಾ ರೀ, ಮೈಸೂರಲ್ಲ
ಯಾವುದು ಡೆಲ್ಟಾ ವೈರಸ್ ಚಿಕ್ಕಮಗಳೂರು ಡೆಲ್ಟಾ ವೈರಸ್ ಪತ್ತೆ ಆಗಿದೆಯಾ ಓಕೆ ಸೊ ಅದೇ ಹೇಳ್ತಾ ಇದ್ದೀನಿ ಎನಿ ಟೈಮ್ ಇಟ್ ಮೇ ಸ್ಪ್ರೆಡ್ ತಮಿಳ್ನಾಡು ಸಿಕ್ಸ್ ಡಿಸ್ಟ್ರಿಕ್ಸ್ ಇವತ್ತಿದೆಯಾ ಸಿಕ್ಸ್ ಸ್ಟೇಟ್ಸ್ಗೆ ಹೈ ಅಲರ್ಟ್ ಕೊಟ್ಟಿದ್ದಾರೆ ಯಾವುದು ಸೆಂಟ್ರಲ್ ಗೌರ್ಮೆಂಟು ಹೆಲ್ತ್ ಡಿಪಾರ್ಟ್ಮೆಂಟ್ ಆಫ್ ಸೆಂಟ್ರಲ್ ಗೌರ್ಮೆಂಟ್ ಸೊ ಸಿಕ್ಸ್ ಸ್ಟೇಟ್ಸಲ್ಲಿ ನಮ್ಮದು ಒಂದು ಸ್ಟೇಟ್ ಇದೆ ಓಕೆ ಸೊ ಹಾಗಾಗಿ ತುಂಬ ಕೇರ್ಫುಲ್ ಆಗಿರಬೇಕು ಎಲ್ಲೇ ಹೋದ್ರೂ ಬಂದ್ರೂ ಬಿಕಾಸ್ ಡೆಲ್ಟಾ ವೈರಸ್ಗೆ ವ್ಯಾಕ್ಸಿನ್ ಇಲ್ಲ ಸೊ ಇಟ್ ಹ್ಯಾಸ್ ಫೇಲ್ಡ್ ದಿ ವ್ಯಾಕ್ಸಿನೇಷನ್ ಟೆಸ್ಟ್ ಡೆಲ್ಟಾ ವೈರಸ್ ವ್ಯಾಕ್ಸಿನೇಷನ್ಗೆ ಅಡ್ವಾನ್ಸ್ಗೆ ವ್ಯಾಕ್ಸಿನೇಷನ್ ಇನ್ನೂ ಅದು ಅಂದರೆ ಅದು ಫೇಲ್ ಆಗಿದೆ ಟೆಸ್ಟಿಂಗಲ್ಲಿ ಫೇಲ್ ಆಗಿದೆ ಸೊ ಹಾಗಾಗಿ ಆ ರೀಸನಿಂದ ಪಾಸಿಬಿಲಿಟಿ ಜಾಸ್ತಿ ಇದೆ ಫಾಸ್ಟ್ ಆಗಿ ಸ್ಪ್ರೆಡ್ ಆಗಿ ಫಾಸ್ಟ್ ಆಗಿ ಹಿಟ್ ಮಾಡ್ಬೋದು ಓಕೆ ಬಟ್ ಹವೆವರ್ ಏನೋ ನ್ಯೂಸ್ ಹರಿ ಡೆಲ್ಟಾ ವೈರಸ್ ಡೆಲ್ಟಾ ವೈರಸ್ಸು ಸೊ ಅದು ಫಾಸ್ಟ್ ಆಗಿ ಸ್ಪ್ರೆಡ್ ಆಗಿ ಮತ್ತಿಷ್ಟು ತೊಂದರೆ ಕೊಡಬಹುದು ಸೊ ಅದಕ್ಕೆ ನೀವು ಎಲ್ಲೇ ಹೋಗಿ ಎಲ್ಲೇ ಬನ್ನಿ ಕೇರ್ ಆಗಿರಿ ಮಾಸ್ಕ್ ಹಾಕೊಳ್ಳಿ ಮನೆ ಬಿಟ್ಟು ಹೊರಗಡೆ ಹೋಗ್ಬೇಡಿ ಎಲ್ಲೂ ತಲೆ ಕೆಡಿಸ್ಕೋಬೇಡಿ ಓದಿ ಬರೀರಿ ಸುಮ್ಮನೆ ಏ ನನಗೇನಾಗಲ್ಲ ಅಂತ ಚಿಲ್ಲಾಗಿರಬೇಡಿ ಸೊ ಬಿಕಾಸ್ ದಿಸ್ ಇಸ್ ದ ಏಜ್ ವಿ ಫೀಲ್ ದಟ್ ವಿ ಆರ್ ಮೋರ್ ಎನರ್ಜೆಟಿಕ್ ಅಂಡ್ ವಿ ಆರ್ ಮೋರ್ ಕಾನ್ಫಿಡೆಂಟ್ ಬಟ್ ಹವೆವರ್ ದಿ ವೈರಸಸ್ ಕ್ಯಾನ್ ಟಾಪಲ್ ಅಸ್ ಎನಿ ಟೈಮ್ ಬಿಕಾಸ್ ಸೆಕೆಂಡ್ ವೇವ್ ಅಲ್ಲಿ ನೋಡಿದ್ರೆ ಎಲ್ಲ ಯಂಗ್ಸ್ಟರ್ಸ್ ಹತ್ತು ಹೋಗಿದ್ದಾರೆ ಓಕೆ ವಿ ಹ್ಯಾವ್ ಲಾಸ್ಟ್ ನೋ ನೀವು ಇಲ್ಲೇ ಇನ್ನೊಂದು ಇನ್ಸ್ಟಿಟ್ಯೂಷನ್ ಇದೆ ಮ್ಯಾನಿಫೆಸ್ಟ್ ಅಂತ ಸೊ ಅದರಲ್ಲಿ ಒಬ್ಬರು ಫ್ಯಾಕಲ್ಟಿ ಇದೆ ಸೊ ಅವರು ವೆರಿ ಯಂಗ್ ಪರ್ಸನ್ ವೆರಿ ಯಂಗ್ ಏಜ್ ಈಗ ರೀಸೆಂಟ್ ಆಗಿ ಮದುವೆ ಆಗಿ ಒಂದು 3 to 4 months ಆಗಿತ್ತು ಸೊ ಅವರು ಸಡನ್ ಆಗಿ ಡೆತ್ ಆಯ್ತು ದೋ ಹಿ ಗಾಟ್ ದಿ ನೆಗೆಟಿವ್ ರಿಪೋರ್ಟ್ ಬಟ್ ಸ್ಟಿಲ್ ಆಫ್ಟರ್ ದಟ್ ನೋ ಇಟ್ ವಾಸ್ ನಾಟ್ ಏಬಲ್ ಹಿ ವಾಸ್ ನಾಟ್ ಏಬಲ್ ಟು ಡಿಟೆಕ್ಟ್ ದಿ ಹಿಸ್ ವೈರಸ್ ದಿ ಅರ್ಲಿ ಸ್ಟೇಜ್ ಇಟ್ ವೆಂಟ್ ಲೇಟರ್ ಸ್ಟೇಜ್ ಅಂಡ್ ರೈಟ್ ಅಂಡ್ ಒನ್ ಮೋರ್ ನೋ ಶುಭ್ರಾ ರಂಜನ್ ಅಂತ ಇನ್ನೊಂದು ಐ ಎ ಎಸ್ ಇದೆ ಇನ್ಸ್ಟಿಟ್ಯೂಷನ್ ಅದರಲ್ಲೊಬ್ಬರು ಫ್ಯಾಕಲ್ಟಿ ರಿಷಿಕೇಶ್ ಸರ್ ಅಂತ ಇದೆ ಸೊ ಅವರು ಸಡನ್ ಆಗಿ ಅವರು ಯಂಗ್ ಯಂಗ್ ಪರ್ಸನ್ ಅವ್ರಿಗೆ ಆಮೇಲೆ ಇದು ನೋಡಿದ್ದೀರ ಆಸ್ತಕ್ ನ್ಯೂಸ್ ನೋಡಿದ್ದೀರ ಓಕೆ ರೋಹಿತ್ ಸರದಾನಾ ಅಂತ ಒಬ್ರು ಆಸ್ತಕ್ ಆಂಕರ್ ಇದ್ರು ವೆರಿ ಯಂಗ್ ವೆರಿ ಆಕ್ಟಿವ್ ಆಂಕರ್ ಏನೋ ಸಖತ್ ಬಹಳ ಪ್ರೈಮ್ ನ್ಯೂಸ್ ಅಲ್ಲಿ ಪ್ರೈಮ್ ಟೈಮ್ ಅಲ್ಲೇ ಬರ್ತಾ ಇದ್ರು ಸೊ ಆಸ್ತಕ್ ನ್ಯೂಸ್ ಅವ್ರ ಇಂಥವ್ರೆಲ್ಲ ನೋಡಿದಾಗ ಅಂಥವ್ರ ಹತ್ರ ಏನು ದುಡ್ಡು ಈಗ ರಾಮು ದೊಡ್ಡ ದೊಡ್ಡ ಪ್ರೊಡಕ್ಷನ್ ಹೌಸ್ ಇರೋ ಅಂಥವ್ರೆಲ್ಲ ನೋಡಿದಾಗ ಎಷ್ಟು ದುಡ್ಡಿದ್ರು ಈ ವೈರಸ್ ಯಾರಿಗೂ ನೋಡೋದಿಲ್ಲ ಅಂತ ಓಕೆ ಸೊ ಫ್ರಮ್ ದಟ್ ಪರ್ಸ್ಪೆಕ್ಟಿವ್ ಪ್ಲೀಸ್ ಟೇಕ್ ಕೇರ್ ಎಲ್ಲರೂ ಸ್ವಲ್ಪ ಆದಷ್ಟು ಕೇರ್ ತಗೊಂಡು ಇರಿ ಸೊ ದಟ್ ಬಿಕಾಸ್ ನಿಮ್ಮೇನ್ಗೆ ಅಂತಲ್ಲ ಇಟ್ ಈಸ್ ನಾಟ್ ಫಾರ್ ಅಸ್ ಇಟ್ ಈಸ್ ಫಾರ್ ಅಸ್ ಅವರ್ ಫ್ಯಾಮಿಲಿ ನಮ್ಮ ಫ್ಯಾಮಿಲಿ ಮೇಲೆ ನಾಳೆ ಬರ್ಡನ್ನು ಆಗಬಾರ್ದು ಪ್ಲಸ್ ಫ್ಯಾಮಿಲಿಗೆ ತೊಂದರೆನೂ ಕೊಡ್ಬೋದು ನಮ್ಮ ವೈರಸ್ ತೊಗೊಂಡೋಗಿ ನಾವು ಫ್ಯಾಮಿಲಿ ಕೊಡೋಕ್ಕೂ ಆಗ್ಬಾರ್ದು ಓಕೆ ಅವ್ರಿಗೆ ಕೊಟ್ಟು ಅವ್ರ ಜೀವವನ್ನು ನಾವು ತೊಗೊಂಡು ಅದಕ್ಕೆ ನಾವು ಕಾಣ್ ನಮ್ಮ ತಾತಗೆ ಹೀಗೆ ಆಗಿದೆ ನಮ್ಮ ತಾತ ಒಬ್ರು ಕೋವಿಡ್ ಸೆಕೆಂಡ್ ವೇವ್ ನಲ್ಲಿ ಇದು ಆದ್ರು ಬಟ್ ಹವೆವರ್ ನೋ ವಿ ಕೆನಾಟ್ ಗೋ ಫಾರ್ ಇವನ್ ಹಿಸ್ ಲಾಸ್ಟ್ ಫನರಲ್ ನೋ ಲಾಸ್ಟ್ ಅವ್ರಿಗೆ ಮುಖ ನೋಡೋಕ್ಕೂ ಆಗಲಿಲ್ಲ ನಮ್ಗೆ ಬೈ ಏನ್ ಮಾಡೋಕ್ಕಾಗುತ್ತೆ ನಾವು ಇಲ್ಲಿದ್ದೀವಿ ಲಾಕ್ಡೌನ್ ಆಗಿದೆ ಬಟ್ ಅಲ್ಲಿ ಏನಾಗಿದೆ ನಮ್ಮ ತಾತಗೆ ಜಸ್ಟ್ ನಮ್ಮ ಚಿಕ್ಕಪ್ಪಂದಿರು ಏನ್ ಮಾಡಿದ್ದಾರೆ ಹೊರಗಡೆ ಎಲ್ಲ ಓಡಾಡಿದ್ದಾರೆ ಅವ್ರಿಗೆ ವೈರಸ್ ಬಂದಿದೆ ಅವ್ರಿಗೆ ಹುಷಾರಿಲ್ಲ ಅಂತ ಇವ್ರು ನೋಡಕ್ ಹೋಗಿದ್ದಾರೆ ಇವ್ರಿಗೆ ವಯಸ್ಸಾಗಿದೆ ಸೊ ಆಲ್ರೆಡಿ ಇವ್ರಿಗೆ ವಯಸ್ಸಾಗಿರೋದ್ರಿಂದ ಇವರಿಗೆ ಸಿವಿಯರಿಟಿ 15 days ವೆಂಟಿಲೇಟರ್ ಅಲ್ಲಿ ಎವ್ರಿ ಟ್ರೀಟ್ಮೆಂಟ್ ಹ್ಯಾಸ್ ಬಿನ್ ಗಿವನ್ ಬಟ್ ಬಿಕಾಸ್ ಅವ್ರು ಅಂಜ್ಬಿಟ್ಟಿದ್ರು ಆಯ್ತು ನಾನು ಬದುಕಲ್ಲ ಅಂತ ಅವ್ರು ಒಳಗಡೆ ಹೋಗ್ಬೇಕಾದ್ರೆ ನಾನು ಬದುಕಲ್ಲ ಅಂತ ಹೇಳೋದು ಅಂದ್ರೆ ಲೈಕ್ ಹಿ ಹ್ಯಾಸ್ ಲಾಸ್ಟ್ ಆಲ್ ದ ಹೋಪ್ಸ್ ವೆನ್ ಹಿ ವಾಸ್ ಅಟ್ಯಾಕ್ಟೆಡ್ ಬೈ ದಿ ವೈರಸ್ ಸೊ ಆ ಕಂಡೀಷನ್ ಅಲ್ಲಿ ನಾವು ಏನೇ ಪ್ರಯತ್ನ ಪಟ್ಟು ಎಷ್ಟೇ ದುಡ್ಡು ಹಾಕ್ತಿರೋ ಬಿಲ್ ವಾಸ್ ಹ್ಯೂಜ್ 15-20 ದಿನದ ವೆಂಟಿಲೇಟರ್ ಬಿಲ್ ಅಂದ್ರೆ ಯು ವೆರಿ ಹ್ಯೂಜ್ ಕೊಟ್ಟರು ಬಟ್ ಆದ್ರೆ ನಾವು ಉಳಿಸ್ಕೊಳಕಾಗಿಲ್ಲ ಓಕೆ ಆಮೇಲೆ ಲಾಸ್ಟ್ ಮೊಮೆಂಟ್ ಮೇಲೆ ನಾವು ಮುಖನೇ ನೋಡೋಕ್ಕಾಗಲ್ಲ ಓಕೆ ಸೊ ನಮಗದು ಕಡೆಯವರೆಗೂ ನಮ್ಮ ಸಾಯೋವರೆಗೂ ನಾವು ಸಾಯೋವರೆಗೂ ನಮ್ಗೆ ಅದೊಂದು ಕಾಡ್ತಾ ಇರುತ್ತೆ ಓಕೆ ಲೈಕ್ ನಾವು ಅವ್ರ ಮುಖ ನೋಡೋಕ್ಕಾಗಲಿಲ್ಲ ಕೊನೆ ಕ್ಷಣದಲ್ಲಿ ಮಾತಾಡೋಕ್ಕಾಗಲಿಲ್ಲ ಸೊ ಇಂಥವೆಲ್ಲ ನೋಡಿದ್ದೀವಿ ಈ ಟೈಮ್ ಸೆಕೆಂಡ್ ವೇವ್ ಮಾತ್ರ ಎಲ್ಲರಿಗೂ ಒನ್ ಅವರ್ ದಿ ಅದರ್ ವೇ ನಮ್ಮ ಫ್ರೆಂಡೋ ಅಥವಾ ನಮ್ಮ ರಿಲೇಟಿವೋ ನಮ್ಮ ಕಾಕನೋ ನಮ್ಮ ಚಿಕ್ಕಪ್ಪನೋ ನಮ್ಮ ದೊಡ್ಡಪ್ಪನೋ ಯಾರೋ ಒಬ್ರಿಗೆ ಎಫೆಕ್ಟ್ ಆಗೇ ಆಗಿದೆ ಓಕೆ ಸೊ ಅದಕ್ಕೆ ಈ ವೈರಸ್ ಇಂದ ಆದಷ್ಟು ವ್ಯಾಕ್ಸಿನೇಷನ್ ಎಲ್ಲರೂ ತಗೊಳ್ಳಿ ಆದಷ್ಟು ಬೇಗ ಸ್ವಲ್ಪ ಪ್ರೊಟೆಕ್ಷನ್ ಅಲ್ಲಿ ಇಟ್ಕೊಳ್ಳಿ ಅಷ್ಟೇ ನಿಮ್ ಜೀವನವನ್ನ ನೀವು ನೋಡ್ಕೊಳ್ಳಿ ಸದೃಢವನ್ನ ನೋಡ್ಕೊಳ್ಳಿ ಹೆಂಗಿದೆ ಅಂದ್ರೆ ನೆಕ್ಸ್ಟ್ ವೈರಸ್ ಅಲ್ಲಿ ಸೆಕೆಂಡ್ ಫೇಸ್ ಅಲ್ಲಿ ನಾನು ಬದುಕಿದ್ದೀನಿ ಸರ್ ಅಂತ ಬರ್ಬೇಕಾಗುತ್ತೆ ಓಕೆ ಸರ್ ನಾನು ಬದುಕಿದ್ದೀನಿ ಅಂತ ಏ ಯಾರಪ್ಪ ಪ್ರೆಸೆಂಟ್ ಸರ್ ನಾನು ಬದುಕಿದ್ದೀನಿ ಸೆಕೆಂಡ್ ವೇವ್ ನಲ್ಲೂ ಗೆದ್ದು ಬಂದೆ ಥರ್ಡ್ ವೇವ್ ನಲ್ಲೂ ಗೆದ್ದು ಬಂದೆ ಹಾಗೆ ಆಗಿದೆ ಇಟ್ ಈಸ್ ಅ ಕೈಂಡ್ ಆಫ್ ವಾರ್ ಓಕೆ ಈಗ ನನ್ಗೆ ಏನ್ ಅನಿಸ್ತಾ ಇದೆ ಅಂದ್ರೆ ಸೆಕೆಂಡ್ ವೇವ್ ಅಂತೂ ಉಳ್ಕೊಂಡಪ್ಪ ಥರ್ಡ್ ವೇವ್ ಅಲ್ಲಿ ಉಳ್ಕೋಬೇಕು ಫೋರ್ತ್ ವೇವ್ ನಲ್ಲಿ ಉಳ್ಕೋಬೇಕು ಅದೇ ಫೇಲ್ ಆಗಿದೆ ಅದೇ ಹೇಳಿದ್ದೇನೆ ನೀವು ಹೊರಗಡೆ ಹೋಗಿದ್ರಿ ವ್ಯಾಕ್ಸಿನೇಷನ್ ಫೇಲ್ ಆಗಿದೆ ಟೆಸ್ಟ್ ಅಂತ ಸೊ ಅದು ವ್ಯಾಕ್ಸಿನೇಷನ್ ಟೆಸ್ಟ್ ಫೇಲ್ ಆಗಿದೆ ಅಂತಾನೆ ಹೇಳ್ತಾ ಇದ್ದಾರೆ ಸೊ ಡೆಲ್ಟಾ ಪ್ಲಸ್ ವೈರಸ್ ವ್ಯಾಕ್ಸಿನೇಷನ್ ಫೇಲ್ ಸೊ ಫಾರ್ ದಟ್ ರೀಸನ್ ವಿ ನೀಡ್ ಟು ಬಿ
ಹೈ ಅಲರ್ಟ್ ಅಲ್ಲಿ ಇರ್ಬೇಕು. ಓಕೆ, ವ್ಯಾಕ್ಸಿನೇಷನ್ ಬಂದಿಲ್ಲ ಮತ್ತೆ ಹೊಸ ವ್ಯಾಕ್ಸಿನೇಷನ್ ಕಂಡಿಡೋದು ಮತ್ತೆ ನಾವು ತಗೊಳ್ಳೋದು ಹಣೆ ಬರ ಗೊತ್ತಿಲ್ಲ. ಸೊ ಇದು ಎಷ್ಟು ಜನಕ್ಕೆ ತಗೊಂಡು ಬಂದಿದೆಯೋ ಅದು ಫಾಸ್ಟ್ ಫಟ್ ಅಂತ ತಗೊಂಡೋದ್ರೆ ಒಂಥರ ಟೆನ್ಷನ್ ಇರಲ್ಲ, ನಾವು ಹೋದ್ರೆ ಪರವಾಗಿಲ್ಲ. ಬಟ್ ಫಾಸ್ಟ್ ಆಗಿ ತಗೊಂಡು ಹೋಗ್ಬಿಟ್ಟು ಇದು ಮೆಂಟಲಿ ಹರಾಶ್ ಮಾಡ್ತಾ ಇದೆ ಬಹಳಷ್ಟು ಇದಕ್ಕೆ. ಯು ಡೋಂಟ್ ನೋ, ವಿಲ್ ಸಿ. ಇಲ್ಲ ಆ ಥರ ಏನಿಲ್ಲ. ಆಕ್ಚುಲಿ ಏನಾಗಿದೆ ಅಂದ್ರೆ, ಸಿ ಇಟ್ ಡಿಪೆಂಡ್ಸ್ ಆನ್ ವ್ಯಾಕ್ಸಿನೇಷನ್. ವ್ಯಾಕ್ಸಿನೇಷನ್ ಏನಾಗ್ತಾ ಇದೆ, ಫಸ್ಟ್ ವೇವ್ ನಲ್ಲಿ ಎಸ್ ಇದು ಯಾರು ಏಜ್ ಆಗಿರುತ್ತೆ ಅವ್ರಿಗೆ ಗ್ರೋತ್ ಆಫ್ ಸೆಲ್ಸ್ ಬಹಳ ಸ್ಲೋ ಇರುತ್ತೆ, ಗ್ರೋತ್ ಇರೋದೇ ಇಲ್ಲ. ಓಕೆ, ಸೆಲ್ಸ್ ಗ್ರೋತ್ ಇರೋದಿಲ್ಲ. ಬಟ್ ಮಕ್ಕಳಲ್ಲಿ ಸೆಲ್ಸ್ ಗ್ರೋತ್ ಹೆಂಗಿರುತ್ತೆ, ಫಾಸ್ಟ್ ಇರುತ್ತೆ. ಸೊ ಅದಕ್ಕೆ ಆ ವೈರಸ್ಗೆನೆ ಗಾಬರಿ ಆಗುತ್ತೆ ಮಕ್ಕಳ ಹತ್ರ ಬಂದ್ರೆ. ಅದಕ್ಕೆ ಇವ್ರಿಗೆ ಇಂಪ್ಯಾಕ್ಟ್ ಮಾಡಕ್ ಆಗೋದಿಲ್ಲ, ಬಿಕಾಸ್ ಇದ್ರ ಗ್ರೋತ್ಗಿನೂ ಅದ್ರ ಗ್ರೋತ್ ಹೆಲ್ದಿ ಸೆಲ್ ಗ್ರೋತ್ ಇಸ್ ಫಾಸ್ಟರ್ ದನ್ ದಿ ಏನೋ ಮಲೈನ್ ಸೆಲ್. ಸೊ ಅದಕ್ಕೋಸ್ಕರ ಮಕ್ಕಳಿಗೆ ಅಷ್ಟು ಇಂಪ್ಯಾಕ್ಟ್ ಆಗಲ್ಲ. ಓಕೆ, ಬಟ್ ಆದ್ರೆ ಇವ್ರು ಓಲ್ಡ್ ಏಜ್ ಇದ್ದವ್ರಿಗೆ ಆ ಸೆಲ್ ಗ್ರೋತ್ ಇರೋದಿಲ್ಲ. ನಮ್ದು 25-30 ಆದ್ಮೇಲೆ ನಮ್ ಸೆಲ್ ಗ್ರೋತ್ ಎಲ್ಲ ಸ್ಲೋ ಆಗ್ತಾ ಬರುತ್ತೆ, ಫಾಸ್ಟ್ ಕಡಿಮೆ ಆಗ್ತಾ ಬರುತ್ತೆ. ಓಕೆ, ಕಾನ್ಸ್ಟೆಂಟ್ ಆಗ್ಬಿಡುತ್ತೆ ಹೋಗ್ತಾ ಹೋಗ್ತಾ. ಸೊ ಆ ಕಾರಣದಿಂದ ಅವ್ರಿಗೆ ಇಂಪ್ಯಾಕ್ಟ್ ಜಾಸ್ತಿ. ಸೆಕೆಂಡ್ ವೇವ್ ನಲ್ಲಿ ಯಾಕೆ ಯಂಗ್ಸ್ಟರ್ಸ್ ಹಿಟ್ ಆಗಿದೆ ಅಂದ್ರೆ, ನಮ್ಮ ನಿರ್ಲಕ್ಷ್ಯತನದಿಂದ, ಜನರಲಿ ನಮ್ಮ ನಿರ್ಲಕ್ಷ್ಯದಿಂದಾನೇ ಆಗಿರೋದು. ನಾವೇನು ಆಮೇಲೆ ಫಸ್ಟ್ ವೇವ್ ನಲ್ಲಿ ಮ್ಯಾಕ್ಸಿಮಮ್ ಪೀಪಲ್ ಯಂಗ್ ಏನೋ ಓಲ್ಡರ್ ಪೀಪಲ್ ಗಾಟ್ ವ್ಯಾಕ್ಸಿನೇಟೆಡ್. ಸೊ ಅವ್ರಿಗೆ ಇಂಪ್ಯಾಕ್ಟ್ ಆಗಿದೆ. ಈಗ ನೆಕ್ಸ್ಟ್ ಯಾರು ಬರ್ತಾರೆ, ವೈರಸ್ ಹುಡುಕ್ತಾ ಹೋಗ್ತಾ ಇದೆ ಎಲ್ಲರ ಬಾಡಿಗೆ, ನೋಡಿದಾಗ ಇವ್ರ ವ್ಯಾಕ್ಸಿನೇಷನ್ ಅಯ್ಯೋ ಇವನ್ ಬೆಲ್ಲ ಹೋಗಕ್ ಆಗಲ್ಲ ಅಂತ ಹೆಂಗ್ ಸರ್ಬೋದು, ಹೋಗ್ಬಿಟ್ಟು ಇಂಪ್ಯಾಕ್ಟ್ ಮಾಡಿದೆ. ಸೆಕೆಂಡ್ ವೇವ್ ನಲ್ಲಿ ಈ ಥರ್ಡ್ ವೇವ್ ನಲ್ಲಿ ಮಕ್ಳಿಗೆ ಆಗುತ್ತೆ ಅಂತ ಹೇಳ್ತಾರೆ. ಸೊ ಮಕ್ಕಳದು WHO ಮತ್ತೆ ಏಮ್ಸ್ ಎರಡು ಒಂದ್ ದೊಡ್ಡ ಸ್ಟಡಿ ಮಾಡಿದೆ. ಆ ಸ್ಟಡಿಯಲ್ಲಿ ಕ್ಲಿಯರ್ ಆಗಿ ಹೇಳಿದೆ, ಇಟ್ ಈಸ್ ನಾಟ್ ಟಾರ್ಗೆಟಿಂಗ್ ದಿ ಚೈಲ್ಡ್, ಡೋಂಟ್ ವರಿ ಅಬೌಟ್ ದಿ ಚಿಲ್ಡ್ರನ್ಸ್, ಬಿಕಾಸ್ ದೇ ಹ್ಯಾವ್ ದಿಸ್ ಕೈಂಡ್ ಆಫ್ ನಾನು ಏನ್ ಎಕ್ಸ್ಪ್ಲನೇಷನ್ ಕೊಟ್ಟು ಫಾಸ್ಟ್ ಗ್ರೋತ್ ಆಫ್ ಸೆಲ್ ಇರುತ್ತೆ. ಬಟ್ ಎಸ್, ಚಿಲ್ಡ್ರನ್ಸ್ ಬರುತ್ತೆ, ಬರಲ್ಲ ಅನ್ನೋದಲ್ಲ, ಅವರೇ ಫಾಸ್ಟ್ ಸ್ಪ್ರೆಡಿಂಗ್ ಇರ್ತಾರೆ. ಓಕೆ, ಅವ್ರಿಗೆ ಬಂದಿರೋದು ಅವ್ರಿಗೆ ಸಿಂಪ್ಟಮ್ ಇರಲ್ಲ, ಬಟ್ ಆದ್ರೆ ಅವ್ರು ಬಂದಿರೋದು ದೊಡ್ಡವ್ರಿಗೆ ಕೊಟ್ಬಿಡ್ತಾರೆ ಮನೆಯಲ್ಲಿರೋರಿಗೆ. ಸೊ ಅವರಿಗೆ ಅವರಿಂದ ಅವ್ರಿಗೆ ಇಂಪ್ಯಾಕ್ಟ್ ಆಗ್ಬಹುದು. ಅದಕ್ಕೆ ಮಕ್ಕಳಿಗೆ ಹೊರಗಡೆ ಆಡಕ್ ಬಿಡಬೇಡಿ ಅಂತ ಹೇಳ್ತಾರೆ. ಹೊರಗಡೆ ಬಿಟ್ಟಾಗ ಅವ್ರು ವೈರಸ್ ತಗೊಂಡ್ ಬರ್ಬೋದು, ತಗೊಂಡ್ ಬಂದು ಗೊತ್ತಿರಲ್ಲ ತಂದಿರ್ತಾರೆ ಅಂತ, ಯಾಕಂದ್ರೆ ನೆಗಡಿ ಬರಲ್ಲ, ಕೆಮ್ಮ ಬರಲ್ಲ, ಏನು ಬರಲ್ಲ, ಸಡನ್ ಆಗಿ ಇನ್ನೊಬ್ಬರಿಗೆ ಇಂಪ್ಯಾಕ್ಟ್ ಮಾಡ್ತಾರೆ. ಓಕೆ, ಸೊ ಆ ಕಾರಣದಿಂದ ಥರ್ಡ್ ವೇವ್ ಇಸ್ ನಾಟ್ ಫಾರ್ ಚಿಲ್ಡ್ರನ್ಸ್, ಬಟ್ ಎಸ್ ಚಿಲ್ಡ್ರನ್ಸ್ ಆರ್ ಮೋರ್, ಬಿಕಾಸ್ ನಾವು ಈಗ ವ್ಯಾಕ್ಸಿನೇಟ್ ಆಗ್ತಾ ಇದೆ. ದಿ ಏಜ್ ಆಫ್ಟರ್ 45-18 ಏನಿದ್ದಾರೆ ಇವರೆಲ್ಲ ವ್ಯಾಕ್ಸಿನೇಟ್ ಆಗ್ತಾ ಇದೆ. ಸೊ ಆಬ್ವಿಯಸ್ಲಿ ಇವ್ರು ವ್ಯಾಕ್ಸಿನೇಟ್ ಆದಾಗ ಇನ್ನೊಬ್ರಿಗೆ ಯಾರಿಗೆ ಹುಡುಕುತ್ತೆ ವೈರಸ್, ಎಲ್ಲಿ ವ್ಯಾಕ್ಸಿನೇಷನ್ ಆಗಿಲ್ಲ ಅಲ್ಲಿಗೆ ಹೋಗು. ಸೊ ಅಲ್ಲಿಗೆ ಹೋದ್ರೆ ಪಾಸಿಬಿಲಿಟಿ ಅವ್ರಿಗೆ ಜಾಸ್ತಿ ಇಂಪ್ಯಾಕ್ಟ್ ಆಗುತ್ತೆ. ಸೊ ಅದಕ್ಕೆ ಎಲ್ಲರೂ ಕೇರ್ ತಗೊಳ್ಳಿ, ಚೆನ್ನಾಗಿರಿ, ಹೆಲ್ದಿ ಆಗಿರಿ, ಸೇಫ್ ಇರಿ. ಓಕೆ, ನಿರ್ಲಕ್ಷ್ಯ ಬೇಡ. ಓಕೆ, ನೆಕ್ಸ್ಟ್ ಆರ್ಟಿಕಲ್ 29 ಇಸ್ ಕಲ್ಚರಲ್ ಅಂಡ್ ಎಜುಕೇಶನ್ ರೈಟ್ಸ್. ಇಟ್ ಗಿವ್ಸ್ ಅ ಪ್ರೊಟೆಕ್ಷನ್ ಆಫ್ ಇಂಟ್ರೆಸ್ಟ್ ಆಫ್ ಮೈನಾರಿಟೀಸ್, ರೈಟ್ ಟು ಪ್ರೊಟೆಕ್ಷನ್ ಆಫ್ ಇಂಟ್ರೆಸ್ಟ್ ಆಫ್ ಮೈನಾರಿಟೀಸ್, ಪ್ರೊಟೆಕ್ಷನ್ ಆಫ್ ಆರ್ ಇಂಟ್ರೆಸ್ಟ್ ಆಫ್ ಪ್ರೊಟೆಕ್ಷನ್ ಆಫ್ ಮೈನಾರಿಟೀಸ್, ಪ್ರೊಟೆಕ್ಷನ್ ಆಫ್ ಇಂಟ್ರೆಸ್ಟ್ ಆಫ್ ಮೈನಾರಿಟೀಸ್. Minorities in three. Okay, in three dimensions. Okay, the minorities protection happens in three dimensions. Who are the minorities? Minorities, the word minority has nowhere defined in the constitution. Idu on mind ittkoli bekadre idannu barkoli. The word minority has nowhere mentioned in the or defined in the constitution. Mentioned alla, defined in the constitution. What is minority annodu ellu baradilla. Article 29 talks about the rights of minorities or rights of interest of minorities. Okay, so it gives right to preserve language, script, and then culture. Language, script, and culture. Okay, it is giving a right to protect your language. Now kannada davaru kannada language kannada bhashe anna now protect madakke namge hakkide ellinda protection. Okay, this right is not only for minorities. Supreme Court has said that this right is not only for minorities but also for majorities. Okay, why for majorities? Because the majority based on language, the majority based on script, the majority based on culture.
ಓಕೆ ಬಟ್ ಅದರ್ ದಿ ಮೆಜಾರಿಟಿ ನಾಟ್ ಬೇಸ್ಡ್ ಆನ್ ರಿಲಿಜನ್ ರಿಲಿಜನ್ ಅಂತ ಹೇಳ್ತಾ ಇಲ್ಲ ಅವರು ಓಕೆ ದಿ ಮೈನಾರಿಟಿ ಹಿಯರ್ ಇಸ್ ಡಿಫೈನಿಂಗ್ ಬೇಸ್ಡ್ ಆನ್ ಲ್ಯಾಂಗ್ವೇಜ್ ಬೇಸ್ಡ್ ಆನ್ ಸ್ಕ್ರಿಪ್ಟ್ ಬೇಸ್ಡ್ ಆನ್ ಕಲ್ಚರ್ ಓಕೆ ಸ್ಕ್ರಿಪ್ಟ್ ಅಂದ್ರೆ ಲಿಪಿ ಲಿಪಿ ಇರುತ್ತಲ್ಲ ಸೊ ಅದನ್ನ ಪ್ರೊಟೆಕ್ಟ್ ಮಾಡ್ಕೋಬಹುದು ಕನ್ನಡ ಭಾಷೆಯನ್ನು ಪ್ರೊಟೆಕ್ಟ್ ಮಾಡ್ಬೋದು ಕನ್ನಡ ಲಿಪಿಯನ್ನು ಪ್ರೊಟೆಕ್ಟ್ ಮಾಡ್ಬೋದು ಮತ್ತೆ ನಮ್ಮ ಕರ್ನಾಟಕದ ಕಲ್ಚರ್ ಸಂಸ್ಕೃತಿಯನ್ನ ನಾವು ಪ್ರೊಟೆಕ್ಟ್ ಮಾಡ್ಬೋದು ಓಕೆ ಸೊ ನಾಟ್ ಓನ್ಲಿ ನಾನು ಕನ್ನಡದವನಾಗಿರೋದ್ರಿಂದ ನಾನು ಕನ್ನಡದ ಬಗ್ಗೆ ಹೇಳ್ತಾ ಇದ್ದೆ ಸೊ ಯಾರ್ಯಾರು ಯಾವ್ಯಾವ ಭಾಷೆ ಯಾವ್ಯಾವ ಭಾಗಕ್ಕೆ ಬಿಲಾಂಗಿಂಗ್ ಆಗಿರ್ತಾರೆ ಅವರವರು ಅವರ ಲ್ಯಾಂಗ್ವೇಜ್ ಸ್ಕ್ರಿಪ್ಟ್ ಮತ್ತೆ ಕಲ್ಚರ್ ನ ಪ್ರೊಟೆಕ್ಟ್ ಮಾಡ್ಬೋದು ದಟ್ ಈಸ್ ಆಲ್ಸೋ ಅ ಫಂಡಮೆಂಟಲ್ ರೈಟ್ ಸೊ ನಾವ್ ಇದನ್ನ ಹೇಗೆ ಗೊತ್ತಾ ಇದೀವಿ ಏ ಇದೇನ್ ಬಿಡು ಕಲ್ಚರ್ ಇವೆಲ್ಲ ಪ್ರೊಡಕ್ಷನ್ ಇದೆ ಅಂತ ಬಟ್ ಆದ್ರೆ ಇದು ಫಂಡಮೆಂಟಲ್ ರೈಟ್ ಇದೆ ಫಂಡಮೆಂಟಲ್ ರೈಟ್ ಅಂದ್ರೆ ಏನು ಇದು ಸ್ಟೇಟ್ ಅಲ್ಲ ಸೆಂಟ್ರಲ್ ಗವರ್ಮೆಂಟ್ ಅಲ್ಲ ಯಾವ ಗವರ್ಮೆಂಟ್ ನಿಮ್ಮಿಂದ ಇದನ್ನ ಕಸ್ಕೊಳಕ್ ಆಗೋದು ರೈಟ್ ಸುಪ್ರೀಂ ಕೋರ್ಟ್ ಏನ್ ಹೇಳ್ತು ಸಿ ಪ್ರೊಟೆಕ್ಷನ್ ಆಫ್ ಲ್ಯಾಂಗ್ವೇಜ್ ಆಲ್ಸೋ ಮೀನ್ಸ್ ವಾಟ್ ಯು ಕ್ಯಾನ್ ಯುನೋ ಗಿವ್ ಅ ಯು ಕ್ಯಾನ್ ಪ್ರಪೋಗೇಟ್ ಯುವರ್ ಲ್ಯಾಂಗ್ವೇಜ್ ಸೊ ಕನ್ನಡ ಭಾಷೆ ಕನ್ನಡ ಸಂಘದವರು ಇರ್ತಾರೆ ನೋಡಿ ಅವ್ರು ಏನ್ ಮಾಡ್ತಾರೆ ಕನ್ನಡದ ಬಗ್ಗೆ ಅವೇರ್ನೆಸ್ ಅನ್ನ ಕ್ರಿಯೇಟ್ ಮಾಡ್ತಾರೆ ಯಾರ್ಯಾರು ಬೆಂಗಳೂರಲ್ಲಿ ಇದ್ದೀರಾ ಎಲ್ಲರೂ ಕನ್ನಡದಲ್ಲಿ ಮಾತಾಡಿ ಅಂತ ಅವ್ರು ಹೇಳ್ಬಹುದು ಓಕೆ ಅವರು ಅವರ ಇನ್ಫ್ಲುಯೆನ್ಸ್ ಮಾಡ್ಬೋದು ಪೀಪಲ್ ಮೇಲೆ ಬಟ್ ದಟ್ ಡಸ್ ನಾಟ್ ವಯೊಲೇಟ್ ದಿ ಎನಿಬಡೀಸ್ ರೈಟ್ ಓಕೆ ಸುಪ್ರೀಂ ಕೋರ್ಟ್ ಕ್ಲಿಯರ್ಲಿ ಸೇಡ್ ನಿಮ್ಮ ಲ್ಯಾಂಗ್ವೇಜ್ ಪ್ರೊಟೆಕ್ಷನ್ ಮಾಡೋಕ್ಕೋಸ್ಕರ ನೀವು ಭಾಷಣಗಳನ್ನ ಕೊಡ್ರಿ ನೀವು ಪ್ರಚೋದನ ಭಾಷಣಗಳನ್ನ ಕೊಡಿ ಏನಾದರೂ ಮಾಡಿ ಬಟ್ ಆದ್ರೆ ನೀವು ಇನ್ನೊಬ್ಬರ ರೈಟ್ ಅನ್ನ ಮಾತ್ರ ಎಫೆಕ್ಟ್ ಮಾಡಬಾರ್ದು ಬಟ್ ವಿ ಕ್ಯಾನ್ ಆಸ್ಕ್ ಅದರ್ ಪೀಪಲ್ ಟು ಟಾಕ್ ಇನ್ ಬೇರೆಯವರಲ್ಲರಿ ನಮ್ಮ BBMP ರೂಲ್ಸ್ ಪ್ರಕಾರ ಬೆಂಗಳೂರಲ್ಲಿ ಪರ್ಟಿಕ್ಯುಲರ್ಲಿ ಬೆಂಗಳೂರಲ್ಲಿ ಯಾವ್ಯಾವ ಸಂಸ್ಥೆಗಳಾಗಲಿ ಯಾವ್ದ್ಯಾವ್ದು ಕಮರ್ಷಿಯಲ್ ಎಂಟಿಟೀಸ್ ಇದಾವೆ ಅವ್ರ ಎಲ್ಲಾ ಕಮರ್ಷಿಯಲ್ ಎಂಟಿಟೀಸ್ಗೂ ಒಂದು ರೂಲ್ ಇದೆ ಏನಂತ 60% ಆಫ್ ಯುವರ್ ನೇಮ್ ಶುಡ್ ಬಿ ಇನ್ ಕನ್ನಡ ಅಂಡ್ 40% ಶುಡ್ ಬಿ ಇನ್ ಅದರ್ ಲ್ಯಾಂಗ್ವೇಜ್ ವಿಚ್ ಎವರ್ ಯು ವಾಂಟ್ ಇಂಗ್ಲಿಷೋ ಹಿಂದಿನೋ ಮರಾಠಿನೋ ಯಾವ್ದೊಂದು ಬರ್ಕೊಂಡಿರ್ತಾರೆ ಅವ್ರು ಬಟ್ ಕನ್ನಡ ಮಾತ್ರ 60% BBMP ರೂಲ್ಸ್ ಪ್ರಕಾರನೇ ಇದೆ ಏನಂತ ಈಗ ಬೋರ್ಡ್ ಇದೆ ಅಂದ್ರೆ ಯಾವ್ದೊಂದು ಬೋರ್ಡ್ ಇದೆ ಅಂದ್ರೆ ಆ ಬೋರ್ಡ್ SBI ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಅಂದ್ರೆ ಕನ್ನಡದಲ್ಲಿ 60% ಸೈಜ್ ಇರ್ಬೇಕು ಅದ್ರಲ್ಲಿ ಫಾರ್ ಎಕ್ಸಾಂಪಲ್ 10x10 ಬೋರ್ಡ್ ಇದೆ ಅಂದ್ರೆ ಅದರಲ್ಲಿ 10x10 ಇಸ್ 100 ಸೊ 60x60 ಸ್ಕ್ವೇರ್ ಫೀಟ್ ಬರೇ ಕನ್ನಡದಲ್ಲಿ ಬರೆದಿರ್ಬೇಕು ಅನದರ್ 40 ಸ್ಕ್ವೇರ್ ಫೀಟ್ ಅದು ನೀನು ಅದರ್ ಲ್ಯಾಂಗ್ವೇಜಸ್ ಬರ್ಬೋದು ಓಕೆ ನಿನ್ನ ಭಾಷೆ ಯಾವ್ದಾದ್ರು ಓಕೆ ಮರಾಠಿ ಇದ್ರೆ ರಾಜಸ್ಥಾನಿ ಏನೋ ಮುಸ್ಲಿಂ ಇದ್ರೆ ಉರ್ದು ಬೇರೆಯವ್ರು ಇದ್ರೆ ಇಂಗ್ಲಿಷ್ ಸೊ ಲೈಕ್ ದಟ್ ಯು ಕ್ಯಾನ್ ರೈಟ್ ಇಟ್ಸ್ ಇಸ್ ರೂಲ್ ಇಟ್ಸ್ ಪ್ರಾಪರ್ ರೂಲ್ ಬೆಂಗಳೂರಲ್ಲಿ ರೂಲೇ ಇಲ್ಲ ಇಲ್ಲಿ ಮಾತ್ರ ಇದೆ ನಮ್ಮ ಹತ್ರ ಮಾತ್ರ ಅಂದ್ರೆ ಕರ್ನಾಟಕ ಪರ್ಟಿಕ್ಯುಲರ್ಲಿ ಇನ್ BBMP ಅಲ್ಲಿ ಕನ್ನಡದ ಬೇರೆ ಕಡೆಗೆ ಅಷ್ಟು ಇಂಪ್ಯಾಕ್ಟ್ ಇಲ್ಲ ಓಕೆ ಸೊ ದಟ್ ಈಸ್ ಲೆಫ್ಟ್ ಟು ಲೋಕಲ್ ಗವರ್ಮೆಂಟ್ ಸೊ ಹಾಗಾಗಿ ಆ ಲೋಕಲ್ ಗವರ್ಮೆಂಟ್ ಏನಾದರೂ ಏನೋ ಮುನ್ಸಿಪಲ್ ಕಮಿಷನರ್ಸ್ ಆ ಮುನ್ಸಿಪಲ್ ಬಾಡೀಸ್ ಆ ಥರ ರೂಲ್ಸ್ ಅಂದ್ರೆ ಅಂದ್ರೆ ಬಟ್ ಆದ್ರೆ ಈಗೇನ್ ಮಾಡ್ತಾ ಇದಾರೆ ಎಲ್ಲರೂ ಕಂಪಲ್ಸರಿ ಕನ್ನಡದಲ್ಲಿ ಬರೀಬೇಕು ಅಂತ ಹೇಳ್ತಾರೆ ನೀವು ನೋಡಿ ಬೇಕಾದ್ರೆ ನಮ್ಮ ಊರ್ ಕಡೆಗೆ ಅಂದ್ರೆ ಲೈಕ್ ಡಿಸ್ಟ್ರಿಕ್ಟ್ ಲೆವೆಲ್ ಅಲ್ಲೆಲ್ಲ ಹೋದಾಗ ಯು ಡೋಂಟ್ ಫೈಂಡ್ ಸಚ್ ಕೈಂಡ್ ಕನ್ನಡದಲ್ಲೇ ಎಲ್ಲರೂ ಬರ್ದಿರಲ್ಲ ದೊಡ್ಡ ದೊಡ್ಡದಾಗಿ ಇಂಗ್ಲೀಷಲ್ಲಿ ಬರ್ದು ಬಿಕಾಸ್ ಅದು ನಾವು ಫ್ಯಾಮಿಲಿಯಾರಿಟಿ ಬೆಳೆಸ್ತೀವಿ ಈಗ ಲಿವಾಯ್ಸ್ ಕನ್ನಡದಲ್ಲಿ ಯಾರಾದ್ರೂ ಲಿವಾಯ್ಸ್ ಅಂತ ಬರೆದ್ರೆ ಹೋಗ್ತೀವಾ ನೈಕ್ ಹೋಗ್ತೀವಾ ಇಲ್ಲ ರೀಬಾಕ್ ಅಂತ ಬರೆದ್ರೆ ಯಾರು ಓದಕ್ಕೆ ಆಗಲ್ಲ ಅದು ಇಂಗ್ಲೀಷ್ ಅಲ್ಲಿ ನೋಡ್ಬಿಟ್ಟು ನಮ್ಗೇನಾಗಿದೆ ಇಂಗ್ಲಿಷ್ ನೋಡಿದ್ರೆ ಆ ರಿಬಾಕ್ ಶೋರೂಮ್ ಇದೆ ಬಾ ಹೋಗೋಣ ಲೈಕ್ ದಟ್ ಸೊ ಬಟ್ ಹವೆವರ್ ಇನ್ ಬ್ಯಾಂಗ್ಲೂರ್ ಇಟ್ ಇಸ್ ಮೇಡ್ ಕಂಪಲ್ಸರಿ ಅದಕ್ಕೆ ನೋಡಿ ಎಲ್ಲ ದೊಡ್ಡ ದೊಡ್ಡ ಇನ್ಸ್ಟಿಟ್ಯೂಷನ್ ಸಂಗೀತ ಮೊಬೈಲ್ಸ್ ಅಂದ್ರೆ ಕನ್ನಡದಲ್ಲಿ ಸಂಗೀತ ಅಂತ ಬರ್ದಿರ್ತಾರೆ ಪೂರ್ವಿಕ ಅಂತ ಬರ್ದಿರ್ತಾರೆ ಸೊ ಲೈಕ್ ದಟ್ ಓಕೆ ದಟ್ ಈಸ್ ಕಂಪಲ್ಸರಿ ಸೊ ಹಿಯರ್ ದಿಸ್ ಆರ್ಟಿಕಲ್ 29 ಈಸ್ ಗಿವಿಂಗ್ ಅ ರೈಟ್ ಟು ಮೈನಾರಿಟೀಸ್ ವಿಚ್ ಸೇಸ್ ದಟ್ ಇನ್ ಮೈನಾರಿಟೀಸ್ we can protect their language minorities can protect their script minorities can protect their culture this article is not only for minorities but also for the majority so this article also gives you the right to there shall not be a discrimination in the admission to educational institutions okay there shall not be a not be a discrimination there shall not be a discrimination for admission to educational institutions okay only it is talking about educational institutions based on race
religion, caste and language. And language. There shall not be a discrimination for admission to educational institution based on, see, idu antha nodidivi discrimination based on race irbardu, based on religion irbardu, based on caste. But illa innond clause en helta ide, based on language. Okay, so article 29 also gives you a right. So you should not be discriminated based on your language. For example, idu yake, no, sarkari prathamika shale kasaragodu movie nodidira, ಅದಕ್ಕೆ ಏನಿದೆ ಅನಂತನಾಗ್ ಏನಂತ ವಾದ ಮಾಡ್ತಾರೆ ಲಾಸ್ಟ್ಗೆ, ಒಬ್ಬನೇ ಕನ್ನಡ ಮೀಡಿಯಂ ಸ್ಟೂಡೆಂಟ್ ಇದ್ರು ನೀವು ಕನ್ನಡದಲ್ಲಿ ಕಲಿಸುವುದು ರಾಜ್ಯ ಸರ್ಕಾರದ ಕರ್ತವ್ಯ ಅಂತ ಹೇಳ್ತಾರೆ ಲಾಸ್ಟ್ಗೆ ಆರ್ಗ್ಯುಮೆಂಟ್ ನೋಡಿದ್ರ ಮೂವಿದಲ್ಲಿ. ಸೊ ಎನಿಬಡಿ ಹೂ ವಾಂಟ್ ಇಫ್ ಹಿ ಬಿಲಾಂಗ್ಸ್ ಟು ಕನ್ನಡ ಯು ಶುಡ್ ನಾಟ್ ಡಿಸ್ಕ್ರಿಮಿನೇಟ್ ದಟ್ ಓಕೆ ಯು ಬಿಲಾಂಗ್ ಟು ಕನ್ನಡ ವಿ ಡೋಂಟ್ ಹ್ಯಾವ್ ಕನ್ನಡ ಯು ಗೋ ವಿಲ್ ನಾಟ್ ಟೇಕ್ ಅಡ್ಮಿಷನ್ ಫಾರ್ ಯು ನೋ ಯು ಡೋಂಟ್ ಹ್ಯಾವ್ ದಟ್ ಅಥಾರಿಟಿ ಯು ಮಸ್ಟ್ ಹ್ಯಾವ್ ಎನ್ ಕನ್ನಡ ಮೀಡಿಯಂ ಸ್ಕೂಲ್ ಇಫ್ someone is someone wants to read in write in Kannada because he belongs to Kannada, not only Kannada I am talking, but we have seen that movie, so I am talking Kannada. But whichever language it is, the Tamilian peoples are here, so they want to learn in Tamil, then we, it is the duty of the state to protect the Tamil's interest. Okay, that is protection of language, protection of script, protection of culture. Wherever you go in all any part of the country, ಯಾವುದೇ ಪಾರ್ಟ್ ಆಫ್ ದಿ ಕಂಟ್ರಿಯಲ್ಲಿ ಹೋದ್ರು ನಿಮ್ಮ ನಿಮ್ಮ ಲ್ಯಾಂಗ್ವೇಜ್, ನಿಮ್ಮ ನಿಮ್ಮ ಭಾಷೆ. ಅದಕ್ಕೆ ನೋಡ್ತೀರ ದೆಲ್ಲಿ ಕನ್ನಡ ಸಂಘ, ಉತ್ತರ ಪ್ರದೇಶ ಕನ್ನಡ ಸಂಘ, ನೋ ಬಿಹಾರ್ ಕನ್ನಡ ಸಂಘ. ಸೊ ಎಲ್ಲೆಲ್ಲೇ ಹೋದ್ರು ಕನ್ನಡ, ಈವನ್ ಅಮೆರಿಕಾದಲ್ಲಿ ಹೋದ್ರು ಅಮೆರಿಕಾ ಕನ್ನಡ ಸಂಘ ಅಂತ ಮಾಡ್ಕೊಂಡಿರ್ತಾರೆ. ಅವ್ರೇನ್ ಮಾಡ್ತಾರೆ, ಸೊ ಅವರ ಭಾಷೆ ಅವರ ಕಲ್ಚರ್ ಅನ್ನು ಪ್ರೊಟೆಕ್ಷನ್ ಮಾಡೋಕ್ಕೋಸ್ಕರ ಮಾಡ್ಕೊಂಡಿರ್ತಾರೆ, ರೈಟ್? ಸೊ ದಟ್ ಕಮ್ಸ್ ವಿತ್ ರೈಟ್ ಆಫ್ ವಿಚ್ ವೇರ್ ವೇರ್ ದ ರೈಟ್ ಹ್ಯಾಸ್ ಬಿನ್ ಗಿವನ್ ಇನ್ ಆರ್ಟಿಕಲ್ 29. ಓಕೆ, ಕ್ಲಿಯರ್? ಯಾಕಂತ ಗೊತ್ತಾಯ್ತಾ? Right, so this is giving the with respect to educational institution aste mind let koli, and it is also talking about the language. Earlier now illu varigu no language as an discrimination ellu nodi.